ಆರಾಧನೆ ಮಾಡೋಣ, ಆತನನ್ನು ಸ್ತುತಿಸೋಣ, ಆತನ ನಾಮವನ್ನು ನಾವು ಮಹಿಮೆ ಪಡಿಸೋಣ. ಥ್ಯಾಂಕ್ ಯು ಜೀಸಸ್. ವಿ ವರ್ಷಿಪ್ ಯು ಲಾರ್ಡ್. ಎಸ್ ಲಾರ್ಡ್. ನನ್ನ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ಹೇಳ್ರಿ, ನಮ್ಮ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ಮತ್ತೊಂದು ಸಲ ಸಭೆಯ ಪ್ರಾರ್ಥನೆ ಹೇಳ್ರಿ. ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ದೂರ ಹೋದ ಜನರೆಲ್ಲ ನಿನ್ನ ಬಳಿ ಬರಬೇಕು. ದೂರ ಹೋದ ಜನರೆಲ್ಲ ನಿನ್ನ ಬಳಿ ಬರಬೇಕು. ಅವರೆಲ್ಲರೂ ಸಹ ಹೇಳಬೇಕು, ಕರ್ತನೇ ದೇವರು, ಕರ್ತನೇ ದೇವರೆಂದು ಪಾದಕ್ಕೆ ಬೀಳಬೇಕು. ಕರ್ತನೇ ದೇವರೆಂದು ಪಾದಕ್ಕೆ ಬೀಳಬೇಕು. ಕರ್ತನೇ ಬೀಳುವೆ. ಆಮೇನ್. ಕರ್ತನೇ, ಮತ್ತೊಂದು ಸಲ ಕರ್ತನೇ, ಕರ್ತನೇ, ಓ ಹಾಲೆಲೂಯಾ, ಕರ್ತನೇ ಬೇಡುವೆ. ನಮ್ಮ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ಯೇಸಯ್ಯ, ಸಭೆಯ ಪ್ರಾರ್ಥನೆ ಧೂಪದಂತೆ ಬರಬೇಕಯ್ಯ. ಪ್ರಾರ್ಥನಾ ವೀರರು ದೇಶವೆಲ್ಲ ಹೇಳಬೇಕು. ಹೇಳ್ರಿ, ಪ್ರಾರ್ಥನಾ ವೀರರು ದೇಶವೆಲ್ಲ ಹೇಳಬೇಕು. ಮುರಿದ ಪ್ರಾರ್ಥನೆ ಹೇಳ್ರಿ, ಮುರಿದ ಪ್ರಾರ್ಥನೆಯು ಮತ್ತೆ ಕಟ್ಟಲ್ಪಡಬೇಕು. ಆ ಪ್ರಾರ್ಥನೆ ಅನ್ನುವಂತಹ ಒಂದು ಸಂಬಂಧ, ಮುರಿದ ಪ್ರಾರ್ಥನೆಯು ಮತ್ತೆ ಕಟ್ಟಲ್ಪಡಬೇಕು. ಕರ್ತನೇ ಬೇಡುವೆ. ಹಾಲೆಲೂಯಾ. ಹೇಳ್ರಿ, ಕರ್ತನೇ, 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 ಕರ್ತನೇ ಬೇ. ಹಾಲೆಲೂಯಾ, ಕರ್ತನೇ. ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ಹಾಲೆಲೂಯಾ, ಹಾಲೆಲೂಯಾ. ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ. ಪರಲೋಕದ ಅಗ್ನಿ ಅದೆಲ್ಲೆಲ್ಲೂ ಉರಿಯಬೇಕಾಗಿದೆ ಕರ್ತನೇ. ಪಾಪದ ಕಾರ್ಯಗಳೆಲ್ಲವೂ ಸಹ ನಿನ್ನ ನಾಮದಲ್ಲಿ ಸುಟ್ಟಲ್ಪಡಬೇಕಾಗಿದೆ ಕರ್ತನೇ. ಈ ಭೂಮಿಯ ಮೇಲೆ, ದೇಶದಲ್ಲಿ, ಕತ ರಾಜ್ಯದಲ್ಲಿ ಎಷ್ಟೋ ಪಾಪದ ಕಾರ್ಯಗಳಿದೆ, ಅದು ನಿಮಗೆ ಇಷ್ಟ ಇಲ್ಲದ ಕಾರ್ಯಗಳಿದೆ ಸ್ವಾಮಿ. ನಾ ಪ್ರಾರ್ಥಿಸ್ತೇವಯ್ಯ. ಹೇಳಿ, ಹೆಲ್ಲು ಸೇರಿ. ಪರಲೋಕ ಅಗ್ನಿಯು ಎಲ್ಲೆಲ್ಲೂ ಉರಿಯಬೇಕು. ಪರಲೋಕ ಅಗ್ನಿಯು ಎಲ್ಲೆಲ್ಲೂ ಉರಿಯಬೇಕು. ಹಾಲೆಲೂಯಾ. ಪಾಪದ ಕಾರ್ಯವೆಲ್ಲ ಸುಟ್ಟು ಹಾಕಲ್ಪಡಬೇಕು. ಪಾಪದ ಕಾರ್ಯವೆಲ್ಲ ಸುಟ್ಟು ಹಾಕಲ್ಪಡಬೇಕು. ಕರ್ತನೇ ಬೇಡುವೆ. ಹಾಲೆಲೂಯಾ, ಹಾಲೆಲೂಯಾ. ಕರ್ತನೇ ಹೇಳಿ, ಎಲ್ಲರೂ ಸಹ ಸೇರಿ. ಕರ್ತನೇ, ಕರ್ತನೇ, ಓ ಕರ್ತನೇ ಬೇಡುವೆ. ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇ ಬರಬೇಕಯ್ಯ. ನಮ್ಮ ಪ್ರಾರ್ಥನೆ ಧೂಪದಂತೆ ಬರಬೇಕಯ್ಯ.
ಬಿಟ್ಟು ದೂರ ಹೋಗಿದ್ದಾರೆ. ಕರ್ತನೇ, ನಿಮ್ಮನ್ನು ತಿಳಿಯದೆ ನಿಮ್ಮನ್ನು ಹರಿಯದೆ ಜೀವಿಸುವಂತಹ ಜನರ ಜೀವಿತದಲ್ಲಿ ನೀ ಕಾರ್ಯ ಮಾಡಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವಪ್ಪ. ದೂರ ಹೋದ ಜನರೆಲ್ಲ ನಿನ್ನ ಬಳಿ ಬರಬೇ ಬರಬೇಕಯ್ಯ. ದೂರ ಹೋದ ಜನರೆಲ್ಲ ನಿನ್ನ ಬಳಿ ಬರಬೇಕು. ಅವರೆಲ್ಲರೂ ಸಹ ಹೇಳಬೇಕು, ಕರ್ತನೇ ದೇವರು, ಕರ್ತನೇ ದೇವರೆಂದು ಪಾದಕ್ಕೆ ಬೀಳಬೇಕು. ಓ ಕರ್ತನೇ ದೇವರೆಂದು ಪಾದಕ್ಕೆ ಬೀಳಬೇಕು. ಕರ್ತನೇ ಬೇಡುವೆ ಬೇಡುವೆ ಕರ್ತನೇ. ಓ ಕರ್ತನೇ ಯೇಶುವ ಯೇಶುವ ಕರ್ತನೇ ಬೇಡುವೆ. ನಮ್ಮ ಪ್ರಾರ್ಥನೆ ರೂಪದಂತೆ ನಿನ್ನ ಬಳಿ ಬರಬೇ, ನಿನ್ನ ಬಳಿಗೆ ನಿನ್ನ ಬಳಿಗೆ. ಸಭೆಯ ಪ್ರಾರ್ಥನೆ ರೂಪದಂತೆ ನಿನ್ನ ಬಳಿ ಬರಬೇ. ಮತ್ತೊಂದ್ಸಲ ನಮ್ಮ ಪ್ರಾರ್ಥನೆ ಅಮ್ಮ, ಪ್ರಾರ್ಥನೆ ಧೂಪದಂತೆ ನಿನ್ನ ಬಳಿ ಬರಬೇ. ಓ ಹಾಲೆಲೂಯ ಹಾಲೆಲೂಯ ಸಭೆ. ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ನ ಬಳಿ ಬರಬೇಕಯ್ಯ. ಕತ್ತನೆ ಪ್ರಾರ್ಥನೆ ಅನ್ನುವಂತಹ ಮೋಡ ದೇವಜನರು ಎಲ್ಲೆಲ್ಲಿ ಪ್ರಾರ್ಥಿಸ್ತಾರೋ ಅಲ್ಲಲ್ಲಿ ಮಾತ್ರವಲ್ಲದೆ ಕತ್ತನೆ ಇದು ದೇಶದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಎಲ್ಲ ಕಡೆಯಲ್ಲಿಯೂ ಸಹ ಕತ್ತನೆ ಇದು ಪಸರಿಸಬೇಕಾಗಿದೆ. ಉಜ್ಜೀವನ ಮಳೆಯು ಕತ್ತನೆ ಬೋರ್ಗರೆದು ಸುರಿಯಬೇಕಾಗಿದೆಯಪ್ಪ. ನಾ ಪ್ರಾರ್ಥಿಸ್ತಾ ಇದ್ದೇವೆ, ಎಲ್ಲೂ ಸಹ ಹೇಳ್ಬೋದು. ಪ್ರಾರ್ಥನಾ ಪ್ರಾರ್ಥನ ಮೂಢವು ಭಾರತವ ಕವಿಯಬೇಕು. ಪ್ರಾರ್ಥನ ಮೂಢವು ಭಾರತವ ಕವಿಯಬೇಕು. ಆಮೇ ಉಜ್ಜೀವನ ಮಳೆಯು ಬೋರ್ಗರೆದು ಸುರಿಯಬೇಕು. ಉಜ್ಜೀವನ ಮಳೆಯು ಬೋರ್ಗರೆದು ಸುರಿಯಬೇಕು. ಹೇಳ್ರಿ ಕರ್ತನೇ ಬೇಡುವೆ. ಹಾಲೆಲೂಯಾ. ಕರ್ತನೇ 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 ಕರ್ತನೇ. ಪ್ರಾರ್ಥನೆ ರೂಪದಂತೆ ನಿನ್ನ ಬಳಿ ಬರಬೇಕಯ್ಯ. ಹಾಲೆಲೂಯ ಹಾಲೆಲೂಯ. ಸಭೆಯ ಪ್ರಾರ್ಥನೆ ರೂಪದಂತೆ ನಿನ್ನ ಬಳಿ ಬರಬೇ. ಮತ್ತೊಂದ್ಸಲ ನಮ್ಮ ಪ್ರಾರ್ಥನೆ ಹೇಳ್ರಿ. ನಮ್ಮ ಪ್ರಾರ್ಥನೆ ರೂಪದಂತೆ ನಿನ್ನ ಬಳಿ ಬರಬೇ. ಓ ಸಭೆಯ ಪ್ರಾರ್ಥನೆ ಧೂಪದಂತೆ ನಿನ್ನ ಬಳಿ ಬರಬೇಕಯ್ಯ. ನಮ್ಮೆಲ್ಲರ ಪ್ರಾರ್ಥನೆ ಅದು ಅಗ್ನಿಯಾಗಿ ಎಲ್ಲ ಕಡೆ ಉರಿಯಲಿ. ಎಲ್ಲ ಪಾಪದ ಕಾರ್ಯಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಸುಟ್ಟಾಕಲ್ಪಡಲಿ. ಹೇಳ್ಬೋದು ಹೆಣ್ಣು ಸಹ ಪರಲೋಕದ ಅಗ್ನಿ. ಪರಲೋಕ ಅಗ್ನಿಯು ಎಲ್ಲೆಲ್ಲೂ ಉರಿಯ ಉರಿಯಬೇಕು ಉರಿಯಬೇಕಯ್ಯ. ಪರಲೋಕ ಅಗ್ನಿಯು ಎಲ್ಲೆಲ್ಲೂ ಉರಿಯಬೇಕು. ಭೂಮಿಯಲ್ಲಿ ಲೋಕದಲ್ಲಿರುವ ಪಾಪದ ಕಾರ್ಯವೆಲ್ಲ ಸುಟ್ಟು ಹಾಕಲ್ಪಡಬೇಕು. ಪಾಪದ ಕಾರ್ಯವೆಲ್ಲ ಸುಟ್ಟು ಹಾಕಲ್ಪಡಬೇಕು. ಹಾಲೆಲೂಯಾ. ಕರ್ತನೇ ಕರ್ತನೇ ರಿರಲ ದಮಶಂದರೆ ಕರ್ತನೇ ಓ ವಿವಾಶ ಪಿಲೋ ಕರ್ತನೇ ಬೇಡುವೇ.
ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ ನಮ್ಮ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ ಪ್ರಾರ್ಥನ ಮೂಡವು ಭಾರತವ ಕವಿ ಕವಿಯಬೇಕಯ್ಯ ಪ್ರಾರ್ಥನ ಮೂಡವು ಭಾರತವ ಕವಿಯಬೇಕು ಓ ಜೀವನ ಮಳೆಯು ಬೋರ್ಗರೆದು ಸುರಿಯಬೇಕು ಜೀವನ ಮಳೆ ಓ ಜೀವನ ಮಳೆಯು ಬೋರ್ಗರೆದು ಸುರಿಯಬೇಕು ಕರ್ತನೆ ಬೇಡುವೆ ಹಾಲೆಲುವೆ ಹಾಲೆ ಕರ್ತನೆ ಓ ಯೇಸುವೆ ಕರ್ತನೆ ಬೇರಿ ಕಾರಲದ ಮಶಂದರೆ ಕರ್ತನೆ ಬೇಡುವೆ ನಮ್ಮ ಪ್ರಾರ್ಥನೆ ಧೂಪದಂತೆ ಬಳಿ ಬರಬೇ ಯೇಸುವನ್ನ ನೋಡಿ ಯೇಸುವನ್ನ ನೋಡಿ ಹೇಳ್ಬೋದಾ ನಮ್ಮ ಪ್ರಾರ್ಥನೆ ಧೂಪದಂತೆ ನಿನ್ ಬಳಿ ಬರಬೇಕಯ್ಯ ನಾ ನಂಬುತ್ತೇವೆ ಕರ್ತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಆತನಿಗೆಲ್ಲವೂ ಸಹ ಸಾಧ್ಯ ಬರೀ ಒಂದೇ ಒಂದು ಕೋಲನ್ನು ಹಿಡಿದುಕೊಂಡು ಹೋದಂತಹ ಆ ಯಾಕೋಬನ ಜೀವಿತವನ್ನು ದೇವರು ಬದಲಾಯಿಸಿದ್ದಾನೆ ನಮ್ಮ ಸ್ಥಿತಿಗತಿಗಳು ಪರಿಸ್ಥಿತಿಗಳು ಹೇಗೆ ಇದ್ರು ನಾ ನಂಬುತ್ತೇವೆ ಯೇಸುವಿನಿಂದೆಲ್ಲ ಸಾಧ್ಯ ಎಂಬುದಾಗಿ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಆಮೇಲೆ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ ಅಸಾಧ್ಯವೋ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಆಮೇಲೆ ಅಸಾಧ್ಯವೋ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಕೋಲು ಬರಿಗೈಯಲ್ಲಿ ಹೊಟ್ಟೆ ಪಾಡಿಗಾಗಿ ಹೋದ ಯಾಕೋಬನ ಹೆಚ್ಚಿಸಿದೆ ಕೋಲು ಬರಿಗೈಯಲ್ಲಿ ಹೊಟ್ಟೆ ಪಾಡಿಗಾಗಿ ಹೋದ ಯಾಕೋಬನ ಸಾಧ್ಯ ನಿಮಗೆಲ್ಲ ಸಾಧ್ಯ ಎಲ್ಲ ಸಾಧ್ಯ ನಿಮಗೆಲ್ಲ ಮತ್ತೊಂದು ಸಲ ಮತ್ತು ಸಲ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಎಸಯ್ಯ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಆಮೇನ್ ಆಮೇನ್ ಅಸಾಧ್ಯವೋ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸ್ತುತಿ ಸ್ತೋತ್ರ ಆರಂಭಿಸಲು ವೈರಿಗಳು ತಮ್ಮೊಳಗೆ ಒಳೆದಾಡಿ ಸತ್ತು ಹೋದರು ನಚರೇತಿನ ಯೇಸುವಿನ ನಾಮದಲ್ಲಿ ಸ್ತುತಿ ಸ್ತೋತ್ರ ಆರಂಭಿಸಲು ವೈರಿಗಳು ತಮ್ಮೊಳಗೆ ಒಳೆದಾಡಿ ಸತ್ತು ಹೋದರು ಆಮೇ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ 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 ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಹೇಳಿ ಹೆಲ್ಲು ಸರಿ ಎಲ್ಲ ಸಾಧ್ಯ ಆಮೇ ನಿಮಗೆಲ್ಲ ಸಾಧ್ಯ ಯೇಸುವಿಗೆ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಆಮೇ ಅಸಾಧ್ಯವು
ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸುಂದರವಾದ ದ್ವಾರದಲ್ಲಿ ಒಟ್ಟು ಕುಂಟ ಯೇಸು ಸ್ವಾಮಿ ಹೆಸರಲ್ಲಿ ನಡೆಯುವುದಕ್ಕೆ ಸಾಧ್ಯವಾಯಿತು ಹಲ್ಲೆಲೂಯ ಯೇಸುವಿನಿಂದೆಲ್ಲವೂ ಸಹ ಸಾಧ್ಯ ಎಂಬುದಾಗಿ ನಾವು ನಂಬಬೇಕಾಗಿದೆ ಸುಂದರ ದ್ವಾರದಲ್ಲಿ ಒಟ್ಟು ಕುಂಟನೊಬ್ಬ ನಡೆದನು ಯೇಸು ನಾಮದಿ ಓಹೋ ಸುಂದರ ದ್ವಾರದಲ್ಲಿ ಒಟ್ಟು ಕುಂಟನೊಬ್ಬ ಸಾಧ್ಯ ನಿನಗೆಲ್ಲ ಸಾಧ್ಯ ಯೇಸುವಿಗೆ ಹೇಳ್ರಿ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಹಲ್ಲೆಲೂಯಾ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ ಸಕಲವ ಸೃಷ್ಟಿಸಿ ಆಳ್ವಿ ಮತ್ತೊಂದ್ಸಲ ಸಕಲವ ಹೇಳ್ರಿ ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಓರಿ ಮರಲದ ಕದಮ ಶಂದರಿ ಅಸಾಧ್ಯವೋ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಕಣ್ಣೀರನ್ನು ಕಂಡು ಸ್ಮಶಾನಕ್ಕೆ ಹೋದವ ಜೀವದಿಂದ ಎಬ್ಬಿಸಿದೆ ಎಬ್ಬಿಸಿದ ಕರ್ತನೇ ಕಣ್ಣೀರನ್ನು ಕಂಡು ಸ್ಮಶಾನಕ್ಕೆ ಹೋದವನ ಜೀವದಿಂದ ಎಬ್ಬಿಸಿದೆ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಹೇಳಿ ಹೇಳ್ರು ಎಲ್ಲ ಸಾಧ್ಯ ನಿನಗೆಲ್ಲ ಯೇಸುವಿಗೆ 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 ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಹಲ್ಲೆಲೂಯಾ ಎಲ್ಲ ಸಾಧ್ಯ ನಿಮಗೆಲ್ಲ ಸಾಧ್ಯ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಹಲ್ಲೆಲೂಯಾ ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಮತ್ತೊಂದ್ಸಲ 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 ಅಸಾಧ್ಯವು ಒಂದೂ ಇಲ್ಲ ನಿನ್ನಿಂದ ಸಾಧ್ಯವು ಒಂದೂ ಇಲ್ಲ ಎಲ್ಲರೂ ಕೈಗಳ ಮೇಲೆ ಕಿತ್ತು ತಯಿಸುವನ್ನು ಇರುವ ಸ್ಥಳದಲ್ಲಿ ಎಸ್ ಜೀಸು ಕೋಲು ಬರಿಗೈಯಲ್ಲಿ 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 ಹೊಟ್ಟೆ ಪಾಡಿಗಾಗಿ ಹೋದ ಯಾಕೋಬನ ಎಚ್ಚಿ ಸೀದೇರಿರಲದ ಕದಮ ಶಂದುರಿ ಕರಲ ಯೇಸುವನ್ನು ನೋಡಿ ನಾ ಹೇಳು ಕೋಲು ಬರಿಗೈಯಲ್ಲಿ ಬರಿಗೈಯಲ್ಲಿ ಹೊಟ್ಟೆ ಪಾಡಿಗಾಗಿ ಹೇಳು ಹೊಟ್ಟೆ ಪಾಡಿಗಾಗಿ ಓದ ಯೇಸಪ್ಪ ಯಾಕೋಬನ ಎಚ್ಚಿ ಸೀರೆ ಸಪ್ಪ ನಾವು ನಿನ್ನ ಬಳಿಗೆ ಬಂದಿರುವುದು ಹೊಟ್ಟೆಪಾಡಿಗಾಗಿ ಅಲ್ಲ ಕತ್ತನೇ ನಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ಅಲ್ಲ ಅಪ್ಪ ಯೇಸಪ್ಪ ಲೋಕದಲ್ಲಿರುವಂತಹ ಅಗತ್ಯಗಳು ಪೂರೈಸಲ್ಪಡಬೇಕೆಂಬುದಾಗಿ ಅಲ್ಲ ಅಪ್ಪ ನಾವು ನಂಬುತ್ತಾ ಇದ್ದೇವೆ ಸ್ವಾಮಿ ನಾವು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ನಾವು ತವಕ ಪಡುವುದಕ್ಕೋಸ್ಕರವಾಗಿ ನಾವು ಬಂದಿದ್ದೇವೆ ಸ್ವಾಮಿ
ಈ ಲೋಕದ ಆಶೀರ್ವಾದಗಳು ಕತ್ತನೆ ನಾನು ನಂಬುತ್ತೇವೆ ನಿನ್ನ ವಾಕ್ಯದಲ್ಲಿ ನೋಡ್ತೇನೆ ನೀ ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡುವೆ ಇನ್ನು ಮಿಕ್ಕಿದ್ದೆಲ್ಲವನ್ನು ನನ್ನ ದೇವರು ನನ್ನ ತಂದೆ ನನ್ನ ಯೇಸು ಸ್ವಾಮಿ ಅದನ್ನು ಒದಗಿಸಿಕೊಡಲು ಆತನು ಶಕ್ತನಾಗಿರುವ ದೇವರಾಗಿದ್ದಾನೆ ಯೇಸಪ್ಪಾ ನಾನು ನಂಬುತ್ತಾ ಇದ್ದೇವೆ ಉದಯ ಕಾಲದಲ್ಲಿ ನಿನ್ನ ಕರುಣೆ ನಿನ್ನ ದಯೆಗಾಗಿ ಸ್ತೋತ್ರ ಮನುಷ್ಯನಿಗೆ ಅಸಾಧ್ಯ ಸ್ವಾಮಿ ಎಲ್ಲರೂ ಹೇಳ್ಬೋದ ಯೇಸುವಿನ ನಾಮ ಯೇಸುವಿಗೆಲ್ಲವೂ ಸಾಧ್ಯ ಹೇಳಿ ಉದಯ ಕಾಲದಲ್ಲಿ ನಿಮ್ಮ ಪರಿಸ್ಥಿತಿಗಳನ್ನು ನೆನೆಸಿಕೊಳ್ರಿ ನಿಮ್ಮ ಕುಟುಂಬದ ಪರಿಸ್ಥಿತಿಗಳನ್ನು ನೆನೆಸಿಕೊಳ್ರಿ ನಿಮ್ಮ ಮನೆಯ ಪರಿಸ್ಥಿತಿಗಳು ನೆನೆಸಿಕೊಳ್ರಿ ಮಕ್ಕಳ ಪರಿಸ್ಥಿತಿಯನ್ನು ನೆನೆಸಿಕೊಳ್ರಿ ದೇಶದ ಪರಿಸ್ಥಿತಿ ನೆನೆಸಿಕೊಳ್ರಿ ರಾಜ್ಯದ ಪರಿಸ್ಥಿತಿಯನ್ನು ನೆನೆಸಿಕೊಳ್ರಿ ಕತ್ತನೇ ನಾನು ನಂಬುತ್ತೇವೆ ಸ್ವಾಮಿ ಒಡೆಯುವನು ನೀವೇ ಆಗಿ ಗಾಯವನ್ನು ಕಟ್ಟುವನು ನೀವೇ ಆಗಿದ್ದಿರ್ತೀರಿ ಸ್ವಾಮಿ ಯೇಸಯ್ಯ ನೀವು ನಮ್ಮನ್ನು ರೂಪಿಸು ನಮ್ಮನ್ನು ಪ್ರಾಂಬರಿಸು ನಮ್ಮ ಜೀವಿತದಲ್ಲಿ ತಂದೆಯೇ ಯೇಸುವೆ ನೀ ದೊಡ್ಡದಾದ ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ ಸ್ವಾಮಿ ನಿನ್ನ ಕೃಪೆಗಾಗಿ ಸ್ತೋತ್ರ ಯೇಸಪ್ಪ ನಿನ್ನ ಕರುಣೆಗಾಗಿ ಸ್ತೋತ್ರ ನಿನ್ನ ನಡೆಸುವಿಕೆಗಾಗಿ ಸ್ತೋತ್ರ ನಾನು ನಂಬುತ್ತೇವೆ ಸ್ವಾಮಿ ನೀ ದೊಡ್ಡ ಕಾರ್ಯಗಳನ್ನು ಮಾಡುತ್ತೀರಿ ಎಂಬುದಾಗಿ ಯೇಸುವೆ ನೀನು ದೊಡ್ಡ ದೇವರು ನಮ್ಮ ಸಮಸ್ಯೆಗಳೆಲ್ಲ ಕತ್ತನೆ ನಮಗೆ ದೊಡ್ಡದಾಗಿ ಎಣಿಸುವಾಗಲೆಲ್ಲ ನಾ ನೆನೆಸ್ತೇವೆ ಸಮಸ್ಯೆಗಳು ಚಿಕ್ಕದಾಗಿ ನನ್ನ ದೇವರು ದೊಡ್ಡದಾಗಿ ಕಾಣಲು ಶಕ್ತನಾಗಿದ್ದೀರಿ ನೀವು ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ ಯೇಸುವೆ ಎಲ್ಲ ವಿಷಯದಲ್ಲೂ ನೀವೇ ಮಹಿಮೆ ಹೊಂದಿರುವುದಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆ ಆಮೆನ್ ಅಲ್ಲೆಲೂಯ ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ ಉದಯ ಕಾಲದಲ್ಲಿ ನಾವೆಲ್ಲರೂ ಸಹ ಕರ್ತನನ್ನು ಈ ರೀತಿ ಆರಾಧನೆ ಮಾಡೋದಕ್ಕೆ ದೇವರು ತಾನೇ ನಮಗೆ ಸಹಾಯ ಮಾಡಿಕೊಟ್ಟಿದ್ದಾರೆ ಅಲ್ಲೆಲೂಯ ಮುಂದಿನ ತೀರ್ಮಾನಗಳಲ್ಲಿ ಭಾನುವಾರಗಳಲ್ಲಿ ಏನು ಪರಿಸ್ಥಿತಿ ಎಂಬುದಾಗಿ ನಮಗೂ ಸಹ ಅರ್ಥ ಆಗ್ತಾ ಇದೆ ದೇವ ಜನರೇ ಆದಾಗ್ಯೂ ಸಹ ಭಾನುವಾರನೇ ದೇವ್ರನ್ನ ಆರಾಧನೆ ಮಾಡಬೇಕೆಂಬುದಾಗಿ ವಾರದ ಮೊದಲನೇ ದಿನ ದೇವರ ಅಪ್ಪಣೆ ಇದ್ದಾಗಿಯೂ ಸಹ ಈಗ ಒಂದು ಪರಿಸ್ಥಿತಿಗಳು ಸಂದರ್ಭಕ್ಕೆ ತಕ್ಕ ಹಾಗೆ ನಾ ಕರ್ತನನ್ನು ಯಾವ ಬೇಕಾದರೂ ಆರಾಧನೆ ಮಾಡ್ಬೋದು ಯಾವ ದಿನ ಬೇಕಾದರೂ ಆರಾಧನೆ ಮಾಡ್ಬೋದು ಯಾವ ಕ್ಷಣ ಬೇಕಾದರೂ ಆರಾಧನೆ ಮಾಡ್ಬೋದು ಯಾವುದೇ ದಿನ ಯಾವುದೇ ನಿಮಿಷ ಯಾವುದೇ ಗಳಿಗೆ ಆಗಿದ್ರೂ ಸಹ ದೇವ್ರನ್ನ ನಾವು ಆರಾಧನೆ ಮಾಡ್ಬೋದು ದೇವ್ರ ವಾಕ್ಯದಲ್ಲಿ ನೋಡ್ತೇವೆ ಅನುಕೂಲವಾದ ಕಾಲದಲ್ಲಿಯೂ ಅನಾನುಕೂಲವಾದ ಕಾಲದಲ್ಲಿಯೂ ನಾ ಕರ್ತನನ್ನು ನಾವು ಸೇವಿಸಬೇಕಾಗಿದೆ ಹಾಲೆಲ್ಲೂಯ ಇದು ನಮಗೆ ಲಾಕ್ಡೌನ್ ದಿನಗಳು ಮುಂದಿನ ದಿನಗಳಲ್ಲಿ ಸ್ವಲ್ಪ ಅನಾನುಕೂಲವಾಗಿದ್ದರೂ ಸಹ ನಾವು ಕರ್ತನನ್ನು ಸ್ತುತಿಸುವುದನ್ನು ನಾವು ಬಿಡಬಾರ್ದು ಮನೆಗಳಲ್ಲಿ ಪ್ರಾರ್ಥಿಸಿಕೊಳ್ಳ್ರಿ ದೇವ ಜನರೇ ಇರುವಂತಹ ಸ್ಥಳಗಳಲ್ಲಿ ದಯಮಾಡಿ ಪ್ರಾರ್ಥಿಸಿಕೊಳ್ಳ್ರಿ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಲು ಶಕ್ತನಾಗಿದ್ದಾನೆ ಅಲ್ಲೆಲೂಯ ಎಲ್ಲರೂ ಸಹ ಈ ದಿನದ ಧ್ಯಾನಕ್ಕೋಸ್ಕರವಾಗಿ ನಮ್ಮ ಸತ್ಯವೇದವನ್ನು ಪ್ರಲಾಪಗಳು 3:40 ಪ್ರಲಾಪಗಳು 3:40 ವಾಕ್ಯದ ಕಡೆಗೆ ನಮ್ಮ ಸತ್ಯವೇದವನ್ನು ನಾವು ತಿಳಿಸಿಟ್ಕೊಳ್ಳೋಣ ನಾನು ಹೇಳ್ಕೊಡ್ತೀನಿ ದಯವಿಟ್ಟು ಎಲ್ಲರೂ ಸಹ ಸೇರಿ ಹೇಳ್ರಿ ನಮ್ಮ ನಡತೆಯನ್ನು ಶೋಧಿಸಿ ಪರೀಕ್ಷಿಸಿ ಯಹೋವನ ಕಡೆಗೆ ತಿರುಗಿಕೊಳ್ಳೋಣ ಅಲ್ಲೆಲೂಯ ಮತ್ತೊಂದ್ಸಲ ಹೇಳ್ಬೋದಾ ನಮ್ಮ ನಡತೆಯನ್ನು ಶೋಧಿಸಿ ಪರೀಕ್ಷಿಸಿ ಯಹೋವನ ಕಡೆಗೆ ತಿರುಗಿಕೊಳ್ಳೋಣ ಅಲ್ಲೆಲೂಯ ಇಲ್ಲಿ ಪ್ರಲಾಪ ಪುಸ್ತಕದಲ್ಲಿ ಯೆರೆಮೀಯನು ಇದನ್ನು ಬರೆಯುವುದನ್ನು ದೇವಜನರೇ ನಾವು ನೋಡ್ತೇವೆ ಅಷ್ಟು ಮಾತ್ರವಲ್ಲ ಈಗಾಗಲೇ ಇದೇ ಒಂದು ಪ್ರಲಾಪ ಪುಸ್ತಕದಿಂದ ದೇವರು ನಮಗೆ 1 ವಾಗ್ದಾನವನ್ನು ಸಹ ಅನುಗ್ರಹ ಮಾಡಿಕೊಟ್ಟಿದ್ದಾನೆ ಏನು 3:27 ನಾವು ಉಳಿದಿರುವುದು ಯಹೋವನ ಕರುಣೆಯೇ ಅಲ್ಲೆಲೂಯ ಆತನ ಕೃಪಾವರಗಳು ಏನಾಗುವುದಿಲ್ಲ ನಿಂತು ಹೋಗುವುದಿಲ್ಲ ದೇವರ ಕಾರ್ಯಗಳು ಎಂದಿಗೂ ಸಹ ನಿಂತು ಹೋಗುವುದಿಲ್ಲ ಅಲ್ಲೆಲೂಯ ಇಲ್ಲಿ ಪ್ರಲಾಪ 3:40 ನಾವು ನೋಡ್ತೇವೆ ದೇವಜನರೇ ದೇವರ ಕಾರ್ಯಗಳು ನಿಂತು ಹೋಗದೆ ದೇವರ ಕರುಣೆಗೆ ನಾವು ಪಾತ್ರರಾಗಬೇಕಂದರೆ ದೇವರ ಆಶೀರ್ವಾದವನ್ನು ನಾವು ಹೊಂದಿಕೊಳ್ಬೇಕಂದರೆ ದೇವರಿಂದ ಬಿಡುಗಡೆ ಹೊಂದಿಕೊಳ್ಬೇಕಂದರೆ ನಮ್ಮ ಜೀವಿತದಲ್ಲಿ ಕೆಲವು ಕಾರ್ಯಗಳು ಜರುಗಬೇಕಾಗಿದೆ ಅಲ್ಲೆಲೂಯ ನಾವಿರುವ ರೀತಿಯಲ್ಲೇ ಅಲ್ಲ
ಕ್ರಿಸ್ತನನ್ನ ನಂಬಿರುವವರು. ಹಳೆಯದೆಲ್ಲ ಹೋಗಬೇಕು, ನಮ್ಮ ಜೀವಿತದಲ್ಲಿ ನೂತನವಾದ ಕಾರ್ಯಗಳು ಜರುಗಬೇಕಾಗಿದೆ. ಹಾಲೆಲೂಯ. ಹಳೆಯದೆಲ್ಲ ಹೋಯಿತು, ಎಲ್ಲವೂ ಸಹ ಏನಾಯ್ತು ಹೇಳ್ರಿ, ನೂತನವಾಯಿತು. ನಮ್ಮಲ್ಲಿ ಇನ್ನೂ ಕೆಲವು ಸಂದರ್ಭದಲ್ಲಿ ದೇವ ಜನರಿಗೆ ಗಮನಿಸಿ ಕೇಳ್ರಿ, ಆ ಹಳೆಯ ಕಾರ್ಯಗಳು ಸಹ ಏನಾದರೂ ಇದ್ರೆ, ದೇವರಿಗೆ ಇಷ್ಟ ಇಲ್ಲದ ಕಾರ್ಯಗಳು ಏನಾದರೂ ಇದ್ರೆ ಅದೆಲ್ಲವನ್ನು ಸಹ ಯಾರು ಶೋಧಿಸಬೇಕಾಗಿದೆ? ನಾವೇ ಶೋಧಿಸಬೇಕಾಗಿದೆ. ಹಲ್ಲೆಲೂಯ ಹೇಳ್ರಿ. ಯಾರು ಶೋಧಿಸಬೇಕಾಗಿದೆ? ನಾವು ಕಳೆದ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ನನ್ನ ದೇವರು ನಮ್ಮನ್ನ ಪರೀಕ್ಷಿಸ್ತಾರೆ, ಪರಿಶೀಲಿಸ್ತಾರೆ, ಮತ್ತೆ ಏನ್ ಮಾಡ್ತಾರೆ ಹೇಳ್ರಿ, ಪರಿಶೋಧಿಸುತ್ತಾರೆ. ಹಲ್ಲೆಲೂಯ. ಹೌದಾ? ಏನ್ ಮಾಡ್ತಾರೆ ಬ್ರದರ್? ಪರೀಕ್ಷಿಸ್ತಾರೆ, ಪರಿಶೀಲಿಸ್ತಾರೆ, ಪರಿಶೋಧಿಸ್ತಾರೆ. ಆ ರೀತಿಯಾಗಿರುವ ನಿಮಿತ್ತವಾಗಿ ನೋಡ್ರಿ, ದೇವರು ನಮ್ಮನ್ನು ಪರೀಕ್ಷಿಸುವ ನಿಮಿತ್ತವಾಗಿ, ಪರಿಶೀಲಿಸುವ ನಿಮಿತ್ತವಾಗಿ, ಪರಿಶೋಧಿಸುವ ನಿಮಿತ್ತವಾಗಿ, ನಾವು ಅದಕ್ಕಿಂತ ಮುಂಚೆನೆ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ವಿ, ನಮ್ಮ ನಡತೆಯನ್ನು ನಾವೇ ಶೋಧಿಸಿಕೊಂಡ್ರೆ, ದೇವರು ಪರೀಕ್ಷಿಸುವಾಗ, ದೇವರು ಪರಿಶೀಲಿಸುವಾಗ, ದೇವರು ಪರಿಶೋಧಿಸುವಾಗ, ನಾವು ದೇವರ ಮುಂದೆ ಯಥಾರ್ಥವಾಗಿ ಕಾಣಿಸ್ಕೊಳ್ತೇವೆ. ಅಲ್ಲೆಲ್ಲೂ. ಹೇಗೆ ಕಾಣಿಸ್ಕೊಳ್ತೀವಿ ಹೇಳ್ರಿ? ಯಥಾರ್ಥವಾಗಿ ಏನಾಗ್ತಾ ಇದೆಯೋ ಜನರೇ, ನಾವು ಕಾಣಿಸಿಕೊಳ್ಳುತ್ತೇವೆ. ನಾವು ಮುಂದುವರೆದು ನಾವು ನೋಡುವಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ 2 ಕೊರಿಂಥ 13:5 ಕಡೆಗೆ ನಾವು ತಿಳಿಸಿಟ್ಕೊಳ್ಳೋಣ. 2 ಕೊರಿಂಥ 13:5 ಭಾಗವನ್ನು ಯಾರಾದರೂ ಓದಬಹುದಾ? ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನ ನೀವೇ ಏನ್ ಮಾಡಿ ಪರೀಕ್ಷಿಸಿಕೊಳ್ಳಿರಿ. ಹಾಲೆಲೂಯ. ನೋಡಿ, ಆಗಾಗ ನಾವೇ ಟೆಸ್ಟ್ ಮಾಡ್ಕೋಬೇಕು. ಯಾರು ಅಲ್ಲೆಲ್ಲೂ ಹೇಳ್ತಿಲ್ವಲ್ಲ, ದೇವ್ರ ವಾಕ್ಯ ಹಾಗೆ ತಾನೇ ಹೇಳ್ತಾ ಇರೋದು. ಆಗಾಗ ನಮ್ಮನ್ನ ಏನ್ ಮಾಡ್ಬೇಕು ಹೇಳ್ರಿ, ಪರೀಕ್ಷಿಸಿಕೊಳ್ಬೇಕು. ಈಗ ನಾವು ಸಹ ಕೆಲವು ಕಾಯಿಲೆಗಳು ಇರುವಂತವ್ರು ಈಗಲೂ ಸಹ, ಒಂದು COVID-19 ನಿಮಿತ್ತವಾಗಿ ಆಗಾಗ ಏನಾಗ್ತಾ ಇರ್ತೇವೆ ಹೇಳ್ರಿ, ಟೆಸ್ಟ್ಗಳು ಏನಾಗ್ತಾ ಇರುತ್ತೆ, ನಡೀತಾನೆ ಇರುತ್ತೆ. ಒಂದ್ಸಲ ಅವ್ರು ನೆಗೆಟಿವ್ ಬಂದರು, ಮತ್ತೆ ಟೆಸ್ಟ್ ಮಾಡ್ತಾರೆ. ಪಾಸಿಟಿವ್ ಬಂದರು, ತಿರುಗಿ ಏನಾಗ್ತಾ ಇರ್ತಾರೆ, ಅವ್ರನ್ನ ಟೆಸ್ಟ್ ಮಾಡೋದನ್ನು ದೇವ ಜನರ ನಾವೇನಾಗ್ತೀವಿ, ನಾವು ನೋಡ್ತೇವೆ. 2 ಕೊರಿಂಥ 13:5 ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರವಾಗಿ, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನು ನೀವೇ ಏನ್ ಮಾಡಿಕೊಳ್ಳ್ರಿ, ಪರೀಕ್ಷಿಸಿಕೊಳ್ಳಿರಿ. ಮತ್ತೆ ಮುಂದುವರೆದು ನಾವು ನೋಡುವಾಗ ಓದೋಣ, ನಿಮ್ಮನ್ನ ಏನ್ ಮಾಡ್ರಿ, ಪರಿಶೋಧಿಸಿಕೊಳ್ಳಿರಿ. ಹಾಲೆಲೂಯ. ಪರಿಶೋಧಿಸಿಕೊಳ್ಳಬೇಕಾಗಿದೆ ಮತ್ತೆ ಏನ್ ಹೇಳ್ರಿ, ನಮ್ಮನ್ನ ನಾವು ಪರಿಶೋಧಿಸಿಕೊಳ್ಳಬೇಕಾಗಿದೆ. ಹಾಲೆಲೂಯ. ಒಂದೊಂದು ಸಂದರ್ಭದಲ್ಲಿ ಪರೀಕ್ಷೆ ನೋಡ್ರಿ ಒಂದು ಹಂತದಲ್ಲಿದ್ದರೂ ಸಹ, ಈ ಪರಿಶೋಧನೆ ಅನ್ನುವಂಥದ್ದು ಇನ್ನೊಂದು ಹಂತಕ್ಕೆ ನಡೆಸುತ್ತೆ. ಹಾಲೆಲೂಯ ಹೇಳ್ರಿ. ಹಾಲೆಲೂಯ. ದೇವ ಜನರೇ, ಮೊದಲು ನಮ್ಮನ್ನ ನಾವೇನ್ ಮಾಡ್ಬೇಕು ಹೇಳ್ರಿ, ಪರೀಕ್ಷಿಸಬೇಕು. ನಮ್ಮ ಜೀವಿತದಲ್ಲಿ ದೇವರಿಗೆ ಇಷ್ಟ ಇಲ್ಲದೇ ಇರುವಂತಹ ಏನಾದರೂ ನಡತೆ, ನಡೆ, ನುಡಿ, ಮಾತುಗಳು, ಕೃತ್ಯಗಳು ನಮ್ಮ ಜೀವಿತದಲ್ಲಿ ಏನಾದರೂ ಸಹ ಇದೆಯಾ? ದೇವರಿಗೆ ಇಷ್ಟ ಇಲ್ಲದ ಕಾರ್ಯಗಳು ಬಿಟ್ಟಿದ್ದೇನಾ, ಇಲ್ಲ ಇನ್ನೂ ಸ್ವಲ್ಪ ಏನಾಗಿದ್ದೇನೆ ನಾನು ಹಿಡಿದುಕೊಂಡಿದ್ದೇನಾ? ಹಲ್ಲೆಲೂಯ ಹೇಳ್ರಿ. ಹಲ್ಲೆಲೂಯ. ನಾವಿದೆಲ್ಲವನ್ನು ಸಹ ನಮ್ಮನ್ನು ನಾವೇ ಏನು ಮಾಡಬೇಕು ಹೇಳ್ರಿ, ಪರೀಕ್ಷಿಸಿಕೊಳ್ಬೇಕು. ಈಗ ಕೆಲವರು ಹೇಳ್ತಾರೆ, ನೀನು ಅದನ್ನು ಬಿಡಬೇಕು, ಇದನ್ನು ಬಿಡಬೇಕು. ಅವ್ರು ಹೇಳೋದಕ್ಕಿಂತ ಮುಂಚೆ ನಾವೇ ಬಿಟ್ಟುಬಿಟ್ರೆ, ಅಲ್ಲೆಲೂಯ. ಅವ್ರು ಹೇಳೋದಕ್ಕಿಂತ ಮುಂಚೆ ಬ್ರದರ್ ಏನು ಹೇಳ್ರಿ, ನಾವೇ ಅದನ್ನು ಇದರಲ್ಲಿ ಈ ಒಂದು ವಿಷಯದಲ್ಲಿ ನಾನು ತಪ್ಪುಳ್ಳವನಾಗಿದ್ದೇನೆ, ಈ ಒಂದು ವಿಷಯದಲ್ಲಿ ನಾನು ಜಾರ್ತಾ ಇದ್ದೇನೆ, ಈ ಒಂದು ವಿಷಯ ನನಗೆ ಯಾಕೋ ಏನು ಹೇಳ್ರಿ ಅರ್ಥ ಆಗ್ತಾ ಇಲ್ಲ. ಅಲ್ಲೆಲೂಯ. ಎಲ್ಲವನ್ನು ಸಹ ನಾವೇ ಪರೀಕ್ಷೆ ಮಾಡಿಕೊಂಡು ಅದನ್ನು ನಾ ಬಿಟ್ಟು ಬಿಡುವುದಾದರೆ, ಖಂಡಿತವಲ್ಲೂ ಸಹ ನಾ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಎಲ್ಲಿಗೆ ಹೇಳ್ರಿ, ದೇವರ ಕಡೆಗೆ ತಿರುಗಿಕೊಳ್ಳೋದಕ್ಕೆ ಏನಾಗುತ್ತೆ, ನಮಗೆ ಸಾಧ್ಯವಾಗುತ್ತೆ. ಅದೇ 13 ನಾವು ನೋಡುವಂತಹ ಸಂದರ್ಭದಲ್ಲಿ, 13:5 ನಾವು ನೋಡ್ತೇವೆ. ದೇವ ಜನರೇ ನೋಡ್ರಿ, ಯೇಸು ಕ್ರಿಸ್ತನು ನಿಮ್ಮಲ್ಲಿದ್ದಾನೆಂಬುದು ನಿಮ್ಮನ್ನು ಕುರಿತು ನಿಮಗೆ ಚೆನ್ನಾಗಿ ತಿಳಿಯುವುದಿಲ್ಲವೋ. ಹಲ್ಲೆಲೂಯ. ಯೇಸು ಸ್ವಾಮಿ ನಮ್ಮಲ್ಲಿದ್ದಾರೋ ಎಂಬುದಾಗಿ ನಮ್ಗೆ ಗೊತ್ತಾಗುತ್ತಾ ಗೊತ್ತಾಗಲ್ವಾ ಹೇಳಿ? ಗೊತ್ತಾಗುತ್ತಾ ಗೊತ್ತಾಗಲ್ವಾ? ಈಗ ಯಾರಾದರೂ ಅದನ್ನು ಟೆಸ್ಟ್ ಮಾಡಿ ಹೇಳಬೇಕಾ, ಯೇಸು ಸ್ವಾಮಿ ನಿನ್ನಲ್ಲಿಲ್ಲ, ದೇವರಾತ್ಮ ನಿನ್ನಲ್ಲಿ ಇಲ್ಲ? ಸೌಲನ ವಿಚಾರದಲ್ಲೂ ಸಹ ಅದೇ ರೀತಿ ಆಗ್ತಾ ಇತ್ತು. ಸೌಲ ಮೊದಲನೇ ಅರಸ, ದೇವರಾತ್ಮ ಆತನ ಜೀವಿತದಲ್ಲಿ ಬಹಳ ಬಹಳ ಕಾರ್ಯ ಮಾಡ್ತಾ ಇದ್ರು ದೇವರಾತ್ಮನು. ಆದರೆ ಆತನು ಯಾವಾಗ ತನ್ನನ್ನು ತಾನು ಆತನೇನು ಮಾಡಿಕೊಳ್ಳಲಿಲ್ಲ, ತನ್ನ ನಡತೆಯನ್ನು ಆತನು ಶೋಧಿಸಿ
ಪರೀಕ್ಷಿಸಿಕೊಳ್ಳದೆ ಇದ್ದ ನಿಮಿತ್ತವಾಗಿ ಆತನಲ್ಲಿದ್ದಂತಹ ದೇವರಾತ್ಮ ಬಿಟ್ಟೋಯ್ತು. ಅಲ್ಲೆಲೂಯ. ಯಾರಲ್ಲಿದ್ದಂತಹ ದೇವರಾತ್ಮ? ಸೌಲನಲ್ಲಿದ್ದಂತಹ ದೇವರಾತ್ಮ ಏನೇಳ್ರಿ? ಬಿಟ್ಟೋಯ್ತು. ಆತನು ಪರೀಕ್ಷಿಸಿಕೊಂಡಿದ್ರೆ ಆ ದೇವರಾತ್ಮ ಬಿಟ್ಟೋಗ್ತಿರ್ಲಿಲ್ಲ. ನಾನು ಮಾಡಿದ ತಪ್ಪು, ನಾನು ಮಾಡಿದ್ದು ಅಪರಾಧ, ನಾನು ದೇವರಿಗೆ ವಿರುದ್ಧವಾಗಿ ನಡೆದಿದ್ದೇನೆಂಬುದಾಗಿ ತನ್ನನ್ನು ತಾನು ಆತನು ಒಪ್ಪಿಸಿಕೊಂಡು ದೇವರ ಕಡೆಗೆ ತಿರುಗಿದ್ರೆ, ಹಾಲೆಲೂಯ, ಯಾರ ಕಡೆಗೆ ತಿರುಗಿದ್ರೆ? ದೇವರ ಕಡೆಗೆ ತಿರುಗಿದ್ರೆ ಖಂಡಿತವೂ ಸಹ ಆತನ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯ ಮಾಡ್ತಾ ಇದ್ರು. ಅಲ್ಲೆಲ್ಲ. ಆದರೆ ಸೌಲ ಮಾಡಿದ್ದು ತನ್ನ ನಡತೆಯನ್ನು ಏನಾಗಲಿಲ್ಲ, ಆತನು ಪರೀಕ್ಷಿಸಿಕೊಳ್ಳಲಿಲ್ಲ. ಆಗಾಗ ಆತನು ಆತನ ಮೇಲೆ ದುರಾತ್ಮ ಬಂದಂತಹ ಸಂದರ್ಭದಲ್ಲಿ ಆತನೇನು ಮಾಡ್ತಾ ಇದ್ದ ಗೊತ್ತಾ? ಈಟಿಯನ್ನು ತೆಗೆದುಕೊಂಡು ದಾವಿದನನ್ನು ತಿವಿದು ಸಾಯಿಸುವುದಕ್ಕೆ ಆತನು ಪ್ರಯತ್ನ ಪಡ್ತಾ ಇದ್ದ. ಪಾಪ ದಾವಿದ ಕಿನ್ನರಿಯನ್ನು ತೆಗೆದುಕೊಂಡು ಆರಾಧನೆ ಮಾಡುವಾಗಲೆಲ್ಲ ಈತನಲ್ಲಿದ್ದಂಥ ದುರಾತ್ಮ ಏನಾಗ್ತಾ ಇತ್ತು? ಬಿಟ್ಟು ಹೊರಟೋಗ್ತಾ ಇತ್ತು. ಆಗಲೂ ಆತನ ತಿಳ್ಕೊಂಡಿಲ್ಲ, ಈತನು ಪ್ರಾರ್ಥನೆ ಮಾಡುವಾಗ ಆರಾಧನೆ ಮಾಡುವಾಗ ನನ್ನಲ್ಲಿರುವಂಥ ದುರಾತ್ಮ ಏನಾಗ್ತಾ ಇದೆ, ಬಿಟ್ಟು ಹೋಗ್ತಾ, ನಾನು ಏನಕ್ಕೆ ಈತನನ್ನು ಸಾಯಿಸಬೇಕು? ಕೆಲವು ಸಂದರ್ಭದಲ್ಲಿ ಆ ಥರ ದಾವಿದನು ಕಾಡಿನಲ್ಲಿದ್ದಂತಹ ಸಂದರ್ಭದಲ್ಲಿ ಅರಸನೇ, ಯಜಮಾನನೇ, ನೀನು ಬಯಲಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ, ಬಯಲು ಪ್ರದೇಶಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀನು ಎಚ್ಚರಗೊಳ್ಳಲಿಲ್ಲವೋ? ನಿನ್ನ ಒಂದು ಬಟ್ಟೆಯ ತುಂಡನ್ನು ಏನಾಗಿದ್ದೆ ನಾನು ಕತ್ತರಿಸಿದ್ದೇನೆ. ನಿನ್ನ ವೀರರು ನಿನ್ನನ್ನು ಕಾಪಾಡಲಿಲ್ಲವಲ್ಲ, ನಿನ್ನ ಶೂರರು ನಿನ್ನನ್ನು ಏನಾಗಲಿಲ್ಲ, ಕಾಪಾಡಲಿಲ್ಲವಲ್ಲ. ನೀನು ಆ ಗುಹೆಯಲ್ಲಿ ಬಯಲಿನ ಶೌಚಕ್ಕಾಗಿ ಬಂದಿರುವಂಥ ಒಂದು ಸಂದರ್ಭದಲ್ಲಿ ದೇವರು ನಿನ್ನನ್ನು ನನಗೆ ಒಪ್ಪಿಸಿಕೊಟ್ಟಿದ್ರು, ಆದರೆ ನಾನು ನಿನ್ನ ಮೇಲೆ ಕೈ ಹಾಕಲಿಲ್ಲ, ನಾನು ನಿನ್ನನ್ನು ಕೊಲ್ಲಲಿಲ್ಲ. ನೀನು ಒಬ್ಬನೇ ಇದ್ದೆ, ನಾನು ಸಹ ಒಬ್ಬನೇ ಇದ್ದು ಗುಹೆಯಲ್ಲಿ ಇಬ್ಬರ ನಡುವೆ ಯುದ್ಧ ನಡೆದಿದ್ದರೂ ಸಹ ದೇವರು ನನ್ನ ಪಕ್ಷ ಇರುವ ನಿಮಿತ್ತವಾಗಿ ನಾನು ಒಂದು ವೇಳೆ ನಿನ್ನನ್ನು ಕೊಲ್ಲಬಹುದಾಗಿತ್ತು, ನಿನ್ನನ್ನು ಸಾಯಿಸಬಹುದಾಗಿತ್ತು. ಆದರೆ ದೇವರು ಅಭಿಷೇಕಿಸಿರುವಂತಹ ಸೇವಕನ ಮೇಲೆ, ಭಕ್ತನ ಮೇಲೆ ಕೈ ಹಾಕುವಂಥದ್ದು ಅದು ಒಳ್ಳೆಯ ಕಾರ್ಯವಲ್ಲ. ದಾವಿದನು ತನ್ನನ್ನು ತಾನು ತಗ್ಗಿಸಿಕೊಳ್ತಾನೆ. ಆತನ ನಡತೆ ಬಹಳ ಚೆನ್ನಾಗಿತ್ತು. ಅಲ್ಲೆಲೂಯ. ಯಾರ ನಡತೆ ಹೇಳ್ರಿ? ದಾವಿದನ ನಡತೆ ಬಹಳ ಏನು ಹೇಳ್ರಿ? ಚೆನ್ನಾಗಿತ್ತು. ಆತನ ತೋರಿಸ್ತಾನೆ. ಆ ಒಂದು ಬಟ್ಟೆ ತುಂಡನ್ನು ತೋರಿಸುವಂಥ ಒಂದು ಸಂದರ್ಭದಲ್ಲಿ ಸೌಲನು ಒಂದು ಸಲ ಭಯಪಟ್ಟರು ಸಹ ಸೌಲನು, ಅಯ್ಯೋ ಮಗನೇ, ದೇವರು ನಿನ್ನನ್ನು ಆಶೀರ್ವಾದ ಮಾಡಲಿ, ದೇವರು ನಿನ್ನನ್ನು ಉದ್ಧಾರ ಮಾಡಲಿ, ದೇವರು ನಿನಗೆ ಕರುಣೆ ತೋರಿಸಲಿ, ಆ ಒಂದು ಸಂದರ್ಭದಲ್ಲಿ ಸಿಕ್ಕಿದ್ರು ಸಹ ನೀನು ನನ್ನ ಮೇಲೆ ಕೈ ಹಾಕಲಿಲ್ಲವಲ್ಲ. ಅವನು ತಿರುಗಿ ಮನೆಗೆ ಹೋಗ್ತಾನೆ. ತಿರುಗಿ ಏನಾಗ್ತಾನೆ ಹೇಳ್ರಿ? ಮನೆಗೆ ಹೋಗೋದನ್ನು ನೋಡ್ತೀವಿ. ಆಗಾಗ ದುರಾತ್ಮ ಈತನ ಜೀವಿತದಲ್ಲಿ ಬಂದಂಥ ಒಂದು ಸಂದರ್ಭದಲ್ಲಿ ಈತನು ದಾವಿದನಿಗೆ ವಿರುದ್ಧವಾಗಿ ಈತನು ಮಾತನಾಡೋದನ್ನು, ದಾವಿದನನ್ನು ಹಠ ಮಾಡಬೇಕು, ದಾವಿದನನ್ನು ಸಾಯಿಸಬೇಕೆಂಬ ಎಷ್ಟೋ ಸಲ ಈತನು ಪ್ರಯತ್ನ ಮಾಡ್ತಾನೆ. ತನ್ನ ಮಗನಾಗಿರುವಂಥ ಜೋನಾಥನ ವಿಷಯದಲ್ಲೂ ಬಹಳ ಸಿಟ್ಟು ಮಾಡ್ಕೊಳ್ತಾನೆ. ಆತನು ಸಿಟ್ಟು ಮಾಡಿಕೊಂಡು ಸಹ ಜೋನಾಥನನ್ನು ಸಹ ಆತನು ಬೈಯೋದನ್ನು ನಾವು ನೋಡ್ತೇವೆ. ದೇವ ಜನರೇ, ಇದೆಲ್ಲ ಆಗ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ಸೌಲನ್ನು ತನ್ನ ನಡತೆಯನ್ನು ಪರೀಕ್ಷಿಸಿಕೊಂಡು ದೇವರ ಕಡೆಗೆ ಏನಾಗಲಿಲ್ಲ, ಆತನು ತಿರುಗಲಿಲ್ಲ. ದೇವರ ಕಡೆಗೆ ಆತನು ತಿರುಗಿದ್ರೆ ದೇವರು ರಾಜ್ಯವನ್ನು ಸ್ಥಿರಪಡಿಸ್ತಾ ಇದ್ರು. ಅಲ್ಲೆಲೂಯ. ದೇವರು ಹೇಳ್ತಾರೆ, ನಾನು ಈತನ ವಿಷಯದಲ್ಲಿ ಏನಾಗಿದ್ದೇನೆ? ದೇವರು ಹೇಳೋದೇನು ಗೊತ್ತಾ? ಬೇಸರಗೊಂಡಿರ್ತಾರೆ. ಯಾರ ವಿಷಯದಲ್ಲಿ? ಸೌಲನ ವಿಷಯದಲ್ಲಿ ದೇವರು ಬೇಸರಗೊಂಡಿರ್ತಾರೆ. ದೇವರು ಆತನ ವಿಷಯದಲ್ಲಿ ಪಶ್ಚಾತ್ತಾಪ ಪಡ್ತಾರೆ. ನಾನು ಏನಕ್ಕಪ್ಪ ಈತನನ್ನ ಅರಸನನ್ನಾಗಿ ಮಾಡಿದೆ? ದೇವ ಜನರೇ, ಗಮನಿಸಿ ಕೇಳ್ರಿ, ನನ್ನ ವಿಷಯದಲ್ಲಿ ನಿಮ್ಮ ವಿಷಯದಲ್ಲಿ ದೇವರು ಬೇಸರಗೊಳ್ಳಬಾರ್ದು. ನಾನೇನಕ್ಕೆ ಈತನ ಎಷ್ಟೋ ಜನರಿದ್ದರು, ಈತನನ್ನು ನಾನು ಏನಕ್ಕೆ ಆರಿಸ್ಕೊಂಡೆ, ಈ ಸ್ತ್ರೀಯನ್ನು ನಾನು ಏನಕ್ಕೆ ಆರಿಸ್ಕೊಂಡೆ, ಈ ಸಿಸ್ಟರ್ನ ಏನಕ್ಕೆ ಆರಿಸ್ಕೊಂಡೆ ಎಂಬಂತಹ ಒಂದು ಪ್ರಶ್ನಾರ್ಥಕ ಚಿಹ್ನೆ ದೇವರ ಸನ್ನಿಧಾನದಲ್ಲಿ, ದೇವರ ವಿಷಯದಲ್ಲಿ ಅದು ಇರಬಾರ್ದು. ಅಲ್ಲೆಲೂಯ. ಸ್ವಲ್ಪ ಜೋರಾಗಿ ಹೇಳ್ರಿ, ಹಲೆಲೂಯ. ದೇವ ಜನರೇ, ದೇವರ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಯೇಸು ಕ್ರಿಸ್ತನು ನಿಮ್ಮಲ್ಲಿದ್ದಾನೆಂಬುದು ನಿಮ್ಮನ್ನು ಕುರಿತು ನಿಮಗೆ ಚೆನ್ನಾಗಿ ತಿಳಿಯುವುದಿಲ್ಲವೋ? ಆತನು ನಿಮ್ಮಲ್ಲಿಲ್ಲದಿದ್ದರೆ ನೀವು ಅಯೋಗ್ಯರೇ. ಓಹ್, ನೋಡಿ, ದೇವ್ರ ವಾಕ್ಯ ಯಾರು ಅತಿ ಹೇಳ್ತಾ ಇದೆ? ಯಾರು ನಮ್ಮಲ್ಲಿಲ್ಲದಿದ್ದರೆ? ಹೇಳಿ ಹೇಳಿ ಜೋರಗಳು ಸಹ. ಯೇಸು ಸ್ವಾಮಿ ನಮ್ಮಲ್ಲಿಲ್ಲದಿದ್ದರೆ, ಬ್ರದರ್ ಸಿಸ್ಟರ್, ನಾವು ಯಾರು ಹೇಳ್ರಿ? ಅಯೋಗ್ಯರೇ ಎಂಬುದಾಗಿ ದೇವರು ವಾಕ್ಯ ಹೇಳುತ್ತೆ. ನಿಜವಾಗ್ಲು ಸಹ ಯಾರಿಗೂ ಈ ಸ್ಥಿತಿ ಬೇಡ. ನಮ್ಮಲ್ಲಿ ಒಂದು ವೇಳೆ ಹಣ ಇಲ್ಲ ಅಂದರೂ ಪರವಾಗಿಲ್ಲ, ಆಸ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಬಳಿ ಸದ್ಯಕ್ಕೆ ಮನೆ ಇದೆಯೋ ಸೈಟ್ ಇಲ್ವೋ ಅಂದರೂ ಸಹ ಪರವಾಗಿಲ್ಲ, ಕ್ರಿಸ್ತನಿರಬೇಕಾಗಿದೆ ನಮ್ಮ ಜೀವಿತದಲ್ಲಿ. ಅಲ್ಲೆಲೂಯ.
ಯಾರಿರ್ಬೇಕಾಗಿದೆ ಹೇಳ್ರಿ? ಕ್ರಿಸ್ತನಿರ್ಬೇಕಾ? ಈಗ ಭೂಮಿ ಮೇಲೆ ನಾವು ಸಾಮಾನ್ಯವಾಗಿ ನೋಡೋ ಪ್ರಕಾರವಾಗಿ ಜನರ ಬಳಿಯಲ್ಲಿ ಹಣ ಇಲ್ಲದೆ ಇದ್ರೆ ಅಥವಾ ಆಸ್ತಿ ಐಶ್ವರ್ಯ ಅವ್ರ ಬಳಿಯಲ್ಲಿ ಏನಾದರೂ ಸಹ ಇಲ್ಲದೆ ಇದ್ರೆ ಜನರು ಅವ್ರನ್ನ ಒಂದು ರೀತಿಯಲ್ಲಿ ನೋಡ್ತಾರೆ, ಅವರ ಸವಲತ್ತುಗಳು ಅವ್ರ ಜೀವಿತದಲ್ಲಿ ಇಲ್ಲದೆ ಇದ್ರೆ ಅವ್ರನ್ನ ಡಿಗ್ರೇಡ್ ಮಾಡೋದನ್ನ ನಾವು ನೋಡ್ತೇವೆ. ದೇವ ಜನರ ಗಮನಿಸಕ್ಕೆ ಹೇಳ್ರಿ, ನಮ್ಮ ಜೀವಿತದಲ್ಲಿ ಕ್ರಿಸ್ತನಿರಬೇಕಾಗಿದೆ. ಹಾಲೆಲ್ಲೂಯ. ಕ್ರಿಸ್ತನು ನಮ್ಮ ಜೀವಿತದಲ್ಲಿದ್ದರೆ ನಾವು ಯಾರು ಸಹ ಖಂಡಿತಲೂ ಸಹ ಕೆಳಗಲ್ಲ. ದೇವರು ನಮ್ಮನ್ನು ಬಾಲವನ್ನಾಗಿ ಅಲ್ಲ, ದೇವರು ನಮ್ಮನ್ನು ತಲೆಯನ್ನಾಗಿ ಮಾರ್ಪಡಿಸಲು ಶಕ್ತನಾಗಿದ್ದಾರೆ. ಹಾಲೆಲ್ಲೂಯ. ಇದ್ರ ಮಧ್ಯದಲ್ಲಿ ದೇವ ಜನರ ಕ್ರಿಸ್ತನು ನಮ್ಮ ಮಧ್ಯದಲ್ಲಿ ಇರುವಾಗ ನಮ್ಮ ನಡತೆ ವಿಷಯದಲ್ಲಿ ಅನೇಕ ತಡೆಗಳಿರುತ್ತೆ, ಅನೇಕ ಶೋಧನೆಗಳಿರುತ್ತೆ, ಅನೇಕ ಕಷ್ಟಗಳು ಬರುವುದುಂಟು, ನಷ್ಟಗಳು ಸಹ ಬರುವುದುಂಟು. ನಾನು ನಿಮಗೆ ಹಾಗಾಗಿ ಹೇಳೋ ಪ್ರಕಾರವಾಗಿ, ಯಾರಿಗಪ್ಪ ಕಷ್ಟ ಬರ್ತಾ ಇದೆ, ಯಾರಿಗಪ್ಪ ನಷ್ಟ ಬರ್ತಾ ಇದೆ ಎಂಬುದಾಗಿ ನಾವು ನೋಡುವಾಗ, ನೀತಿವಂತನಿಗೆ. ಹಾಲೆಲ್ಲೂಯ. ಯಾರಿಗೆ ಹೇಳ್ರಿ? ನೀತಿವಂತನ. ನಾನು ಅನೇಕ ಸಂದರ್ಭ ನಾವು ನೀತಿ ಉಳ್ಳವರಾಗಿ ನಮಗೆ ಜೀವಿಸಿದ್ರೆ ನಮಗೆ ಕೆಲಸಗಳು ಬೇಗ ಆಗಲ್ಲ. ಹಾಲೆಲ್ಲೂಯ. ಏನು ಹೇಳ್ರಿ? ಕೆಲಸಗಳು ಏನು ಹೇಳ್ರಿ? ಬೇಗ ಆಗಲ್ಲ. ಅದೇ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಹಣ ಅನ್ನೋದು ಬೇಗ ಕೆಲಸಕ್ಕೆ ಬೇಗ ಬೇಗ ಕೆಲಸ ಆಗುತ್ತೆ ಎಂಬುದಾಗಿ ಏನಾಗುತ್ತೆ ಹೇಳ್ರಿ? ಬೈಬಲ್ ಹೇಳುತ್ತೆ. ಜ್ಞಾನೋಕ್ತಿ ನೋಡಿದ್ದೀರಾ ನೀವು? ಅಲ್ಲೆಲ್ಲೂಯ. ಹಣದ ವಿಷಯದಲ್ಲಿ ದೇವರ ವಾಕ್ಯ ಏನಾಗುತ್ತೆ? ಮಾತನಾಡುತ್ತೆ. ಒಂದೊಂದು ಸಲ ಹಣ ನೋಡ್ರಿ, ಅದು ದೇವರಿಂದ ಬಂದದ್ದು. ಯಾರಿಂದ ಬಂದದ್ದು ಹೇಳ್ರಿ? ದೇವರಿಂದ. ಏನು ಹೇಳ್ರಿ? ಬಂದದ್ದು. ಒಂದೊಂದು ಸಲ ನಾವು ಸಹ ನಂಬಬೇಕು, ದೇವರೇ ಈ ವಿಷಯವನ್ನು ನಿಮ್ಮ ಆಸ್ತಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಎಲ್ಲವನ್ನು ನೋಡ್ತಾ ಇರುವ ದೇವರು, ಎಲ್ಲವನ್ನು ಕಾಣ್ತಾ ಇರುವಂತಹ ದೇವರು. ನಾವು ನಂಬುತ್ತೇವೆ ನಮ್ಮಲ್ಲಿ ಕ್ರಿಸ್ತನಿದ್ದಾನೆ, ನಮ್ಮ ಒಳಗೆ ಕ್ರಿಸ್ತನಿದ್ದಾನೆ. ಹಾಲೆಲೂಯ. ಹೌದು, ನಂಬ್ತಾ ಇದ್ದೀರಾ? ನಮ್ಮನ್ನು ನಾವು ಹಾಗಾಗ ನಾನು ಸರಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಾ? ಟೆಸ್ಟ್ ಮಾಡ್ಕೋಬೇಕು. ಬೈಬಲ್ ಕರೆಕ್ಟಾಗಿ ಓದ್ತಾ ಇದ್ದೀನಾ? ಟೆಸ್ಟ್ ಮಾಡ್ಕೋಬೇಕು. ಓದ್ತಾ ಇದ್ದೀನಿ ಆದರೆ ಬೈಬಲ್ ಮೇಲೆ ಕಣ್ಣಿದೆ, ಮನಸ್ಸೆಲ್ಲಿದೆ ಅನ್ನೋದನ್ನು ನಾವೇನು ಮಾಡ್ಬೇಕು ಹೇಳ್ರಿ? ಟೆಸ್ಟ್ ಮಾಡ್ಕೊ. ಓದ್ತಾ ಇದ್ದೀನಿ, ಇದು ನಿಜವಾಗ್ಲೂ ಸಹ ನಾನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಓದ್ತಾ ಇದ್ದೀನಾ? ಅಯ್ಯೋ ಪಾಸ್ಟರ್ ಕೇಳ್ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಏನಾದರೂ ಸಹ ನಾನು ಓದ್ತಾ ಇದ್ದೀನಾ? ನಮ್ಮನ್ನು ನಾವೇನು ಮಾಡಬೇಕು? ನಾವು ಪರೀಕ್ಷಿಸಿಕೊಳ್ಳಬೇಕು. ಸರಿಯಾದಂತಹ ರೀತಿಯಲ್ಲಿ ಉಪವಾಸದಲ್ಲಿ ದೇವ್ರನ್ನ ನಾನು ನೋಡ್ತಾ ಇದ್ದೇನೆ? ನನ್ನ ದೃಷ್ಟಿಯೆಲ್ಲ ದೇವ್ರ ಮೇಲೆ ಇದೆಯಾ? ನಾನು ಕಣ್ಣೆತ್ತಿ ಪರ್ವತಗಳಿಗೆ ನೋಡುತ್ತೇನೆ, ಸಹಾಯ ಎಲ್ಲಿಂದ ಬರುತ್ತೆ? ಭೂಮಿ ಆಕಾಶಗಳು ನಿರ್ಮಿಸಿದಂಥ ಯೇಸುವಿನಿಂದಲೇ ನಿನಗೆ ಸಹಾಯ ಬರುತ್ತೆ. ಆ ವಿಷಯದಲ್ಲಿ ನಾನು ಯಾವಾಗಲೂ ಸಹ ಕಣ್ಣೆತ್ತಿ ಕರ್ತನನ್ನೇ ನೋಡ್ತಾ ಇದ್ದೀನಾ? ಯೇಸುವನ್ನೇ ನಾನು ಏನಾಗ್ತಾ ಇದ್ದೀನಾ? ನೋಡ್ತಾ ಇದ್ದೀನಾ? ದೇವ್ ಜನರೇ, ನಮ್ಮನ್ನು ನಾವೇನು ಮಾಡಬೇಕಾಗಿದೆ? ನಾವು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಹಾಲೆಲೂಯ. ಒಂದು ಕೊರಿಂಥ ಹನ್ನೊಂದನೇ ಅಧ್ಯಾಯ 28ನೇ ವಾಕ್ಯ. ಈ ವಾಕ್ಯ ಭಾಗ ಸಾಮಾನ್ಯವಾಗಿ ನಾವು ಆಗಾಗ ಕರ್ತನ ಭೋಜನದಲ್ಲಿ ನಾವು ಭಾಗವಹಿಸುವಾಗ ಈ ವಾಕ್ಯವನ್ನು ನಾವು ಹೇಳೋದುಂಟು. ಏನು? 11:28 ಪ್ರತಿ ಮನುಷ್ಯನು, ಓದ್ಬೋದಾ ಯಾರಾದರೂ ಸಹ? ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಏನಾಗಲಿ ಕುಡಿಯಲಿ. ನಾವು ಕರ್ತನ ಭೋಜನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಾವಿದನ್ನ ಹೇಳ್ತೇವೆ. ಹೌದಾ? ಜ್ಞಾಪಕ ಇದೆಯಾ ಏನಾದ್ರೂ? ಪ್ರತಿಯೊಬ್ಬರಿಗೂ ಈ ವಾಕ್ಯ ಜ್ಞಾಪಕ ಇರಬೇಕು. ನಮ್ಮನ್ನ ನಾವು ಏನ್ ಮಾಡ್ಬೇಕು ಹೇಳ್ರಿ? ಪರೀಕ್ಷಿಸಿಕೊಳ್ಳಬೇಕು. ಹಾಲೆಲೂಯ. ನಾವು ದೇವ್ರಿಗೆ ವಿರುದ್ಧವಾಗಿ ನಡೆದು ಅಸಡ್ಡೆಯಾಗಿಯೋ ಅಲಕ್ಷ್ಯವಾಗಿಯೋ ನಾವು ನಡೆದು ಪಾಪದಲ್ಲೋ ಪಾಪದ ಕಾರ್ಯಗಳಲ್ಲೋ ನಾವು ಜೀವಿಸಿ, ನಾವು ಪರಿಶುದ್ಧತೆ ಇಲ್ಲದೆ ಉಪವಾಸ ಪ್ರಾರ್ಥನೆಗಳನ್ನು ನಾವು ಮಾಡದೆ, ನಮ್ಮ ನಡತೆಯನ್ನು ನಾವು ಶೋಧಿಸಿಕೊಳ್ಳದೆ, ನಮ್ಮ ನಡತೆಯಲ್ಲಿ ದೇವಜನರೆ ನಾವು ಅದೇ ರೀತಿಯಲ್ಲೇ ಇರುತ್ತಾ ಈ ಒಂದು ಪರಿಶುದ್ಧವಾದಂಥ ಒಂದು ಪಂಕ್ತಿಯಲ್ಲಿ ಪರೀಕ್ಷಿಸಿಕೊಳ್ಳದೆ ನಾವೇನಾಗಬಾರ್ದು? ಕೈ ಹಾಕಬಾರದು. ಹಾಲೆಲೂಯ. ಏನಾಗಬಾರ್ದು ಹೇಳ್ರಿ? ನಾವು ಕೈ ಹಾಕಬಾರ್ದು. ದೇವ ಜನರೇ ಗಮನಿಸಿ ಕೇಳ್ರಿ, ಪ್ರತಿ ಮನುಷ್ಯನು, ಅಥವಾ ಯಾರೇ ಆಗಿರಲಿ, ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ಹಣವಂತರಾಗಿರಲಿ ಹಣ ಇಲ್ಲದೆ ಇರಲಾಗಿ, ದೀನ ಸ್ಥಿತಿಯಲ್ಲಿರಲಿ ಉತ್ತಮವಾದ ಸ್ಥಿತಿಯಲ್ಲಿರಲಿ, ಅವನು ಮ್ಲೇಚ್ಛ ಆಗಿರಲಿ ಅಥವಾ ಆತನು ಊಣ ಆಗಿರಲಿ, ಅಂದರೆ ಮೇಲ್ವರ್ಗದವನಾಗಿರಲಿ ಅಥವಾ ಕೆಳವರ್ಗದವನ, ಯಾರೇ ಆಗಿದ್ರೂ ಸಹ ಗಮನಿಸಿ ಕೇಳ್ರಿ, ಪ್ರತಿಯೊಬ್ಬನೂ ಸಹ ಆತನು ಪರೀಕ್ಷೆಗೆ ಒಳಪಡಬೇಕಾಗಿದೆ. ಹಾಲೆಲೂಯ. ಈಗ ನೋಡ್ರಿ, COVID-19 ಶ್ರೀಮಂತರು ಅಂತ ಬಿಡ್ತಾ ಇದ್ದಾರಾ? ಏ ಬಹಳ ಹಣ ಉಳ್ಳವರಪ್ಪ, ಇವ್ರು ಬಹಳ ಇನ್ಫ್ಲುಯೆನ್ಸ್ ಉಳ್ಳವರಪ್ಪ ಎಂಬುದಾಗಿ ಬಿಡ್ತಾ ಇದ್ದಾರಾ ಬ್ರದರ್? ಇಲ್ಲ, ನಿನ್ನ ಯಾರೇ ಆಗಿರೋ ಬಾ ಎಂಬುದಾಗಿ ಏನಾಗ್ತಾ ಇದ್ದಾರೆ? ಕರೆದು ಟೆಸ್ಟ್ ಮಾಡ್ತಾ ಇದ್ದಾರೆ ಸಿಸ್ಟರ್. ಹಾಲೆಲೂಯ. ಬಹಳ ತೀರ ಬಡವ, ಆತನು ಬಿಟ್ಬಿಡ್ತಾ ಇದ್ದಾರಾ? ಇಲ್ಲ, ಎಲ್ಲರನ್ನೂ ಪರೀಕ್ಷೆಗೆ ಒಳಪಡಿಸ್ತಾ ಇದ್ದಾರೆ. ನೋಡ್ರಿ, ಈ COVID-19 ಯಾರ ಜೀವಿತದಲ್ಲೂ ಭೇದ ಭಾವನೆ ಮಾಡಿಲ್ಲ. ನೀನ್ ಯಾರಾಗಿದ್ರೆ ನನಗೇನು? ಹೌದಲ್ವಾ? ನೀನು ಕ್ರಿಶ್ಚಿಯನ್ ಆದ್ರೆ ನನಗೇನು? ನೀನು ಹಿಂದೂ ಆದ್ರೆ ನನಗೇನು? ನೀನು ಮುಸ್ಲಿಂ ಆದ್ರೆ ನನಗೇನು? ನೀನು ಜೈನ್ ಆದ್ರೆ ನನಗೇನು? ಸಿಖ್ ಆದ್ರೆ ನನಗೇನು? ಅದೇನಾದ್ರೂ ಭೇದ ಭಾವ ಮಾಡ್ತಾ ಇದೀಯಾ?
ನೋಡ್ರಿ, ನಾವು ಅನೇಕ ಸಂದರ್ಭದಲ್ಲಿ ಭೇದ ಭಾವ ಮಾಡೋದುಂಟು. ದೇವ್ರ ಮಕ್ಕಳು ಭೇದ ಭಾವ ಮಾಡಬಾರ್ದು. ಅಲ್ಲೆಲೂಯ, ಅರ್ಥ ಆಗ್ತಾ ಇದೆಯಾ? ಯಾರು ಹೇಳ್ರಿ? ದೇವರ ಮಕ್ಕಳು ಯಾವುದಕ್ಕೆ ಒಳಪಡಬಾರ್ದು? ಭೇದ ಭಾವಕ್ಕೆ ಹೇಳಿ ನಾವು ಒಳಪಡೋದು. ಯಾಕಂದ್ರೆ ಕ್ರಿಸ್ತನು ನಮ್ಮೆಲ್ಲರಿಗೋಸ್ಕರವಾಗಿ ರಕ್ತ ಕೊಟ್ಟಿದ್ದಾರೆ. ಕ್ರಿಸ್ತನು ನಮ್ಮೆಲ್ಲರಿಗೋಸ್ಕರವಾಗಿ ರಕ್ತವನ್ನು ಏನಾಗಿದೆ ಹೇಳ್ರಿ, ಸುರಿಸಿರೋದನ್ನ ದೇವ್ ಜನರೇ ನಾವು ನೋಡುತ್ತೇವೆ. ಹಾಗಾದರೆ ಕರ್ತನ ಭೋಜನವನ್ನು ತೆಗೆದುಕೊಳ್ಳುವಂತಹ ನಾವು, ಅಂದರೆ ದೀಕ್ಷಾ ಸ್ಥಾನಕ್ಕೆ ಒಳಪಟ್ಟು ರಕ್ಷಿಸಲ್ಪಟ್ಟಿರುವಂತಹ ನಾವು ದೇವ್ ಜನರೇ, ನಮ್ಮನ್ನು ನಾವು ಪ್ರತಿ ಸಲ, ಅಲ್ಲೆಲೂಯ, ಪ್ರತಿ ದಿನ ನಮ್ಮನ್ನು ನಾವೇನು ಮಾಡಬೇಕಾಗಿದೆ ಹೇಳ್ರಿ, ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಆದರೆ ನಾವು ಮಾತ್ರ ಈಗ ಆಚೆ ಹೋಗಬೇಕಾದ್ರೆ ಭಾಳ ಹುಷಾರಾಗಿ ನಾವು ಪರೀಕ್ಷೆ ಮಾಡ್ಕೊಳ್ತೇವೆ. ಯಾವ ವಿಷಯದಲ್ಲಿ ಗೊತ್ತಾ ಯಾರಿಗಾದ್ರೂ, ಯಾರಿಗಾದ್ರೂ ಗೊತ್ತಾ ಯಾವ ವಿಷಯದಲ್ಲಿ? ಕರೆಕ್ಟಾಗಿ ಟೆಸ್ಟ್ ಮಾಡ್ಕೊಂಡೆ ನಾವು ಹೊರಗಡೆ ಹೋಗೋದು, ಇಲ್ಲಾಂದರೆ ಹೊರಗಡೆ ಹೋಗೋಲ್ಲ ನಾವು. ಗೊತ್ತಾ ಯಾವ ವಿಷಯದಲ್ಲಿ? ಮಾಸ್ಕು, ಓಕೆ, ಮಾಸ್ಕು, ಹಾಂ, ಮುಖ ಎಲ್ಲ ನೀಟಾಗಿದೆಯಾ ಅನ್ನುವಂತಹ ಒಂದು ವಿಷಯದಲ್ಲಿ, ಸ್ಯಾನಿಟೈಸರ್ ಹಾಕೊಂಡಿದ್ದೆ ಅನ್ನುವಂಥ ವಿಷಯದಲ್ಲಿ, ಇದು ಇವೆಲ್ಲವೂ ಒಂದು ಹಂತ. ಆದರೆ ನಿಜವಾಗ್ಲೂ ಏನು ಗೊತ್ತಾ, ಒಂದು ಹಂತ, ನನ್ನ ಬಳಿಯಲ್ಲಿ ಮೊಬೈಲ್ ಇದೆಯಾ ಇಲ್ವಾ? ಏನೋ ನನ್ನ ಬಳಿಯಲ್ಲಿ ಏನಿದೆಯಾ, ಮೊಬೈಲು ಇದೆಯಾ? ಇಲ್ಲದೆ ಇದ್ರೆ ಬ್ರದರ್, ಒಂದು ಕಿಲೋಮೀಟ್ರ್ ಹೋಗಿದ್ರು ಸಹ ವಾಪಸ್ ಬರ್ತೀವಿ. ಒಪ್ಕೊಳ್ತೀರ ಅಲ್ವ ಹೇಳ್ರಿ? ಎಷ್ಟು ಜನ ಒಪ್ಕೊಳ್ತೀರ? ಹೋಗಿದ್ರು ಸಹ ಏನಾಗ್ತೀವಿ ಹೇಳ್ರಿ, ವಾಪಸ್ ಬಂದು ಆಮೇಲೆ ನಾವೇನಾಗೋದು ಹೇಳ್ರಿ, ಮೊಬೈಲ್. ಇದು ನಮ್ಮ ಸಂಗಾತಿ, ಇದೇನು ಹೇಳ್ರಿ ನಮ್ಮ ಸಂಗಾತಿ. ಇದಿಲ್ಲ ಅಂದರೆ ಬಹಳ ಚೆನ್ನಾಗಿ ಕಷ್ಟಕ್ಕೆ ಏನಾಗ್ತಾ ಇದ್ರೆ ಈಗ ಒಳಪಡ್ತಾರೆ. ನಾವು ಹಿಂದಿಂದೆಲ್ಲ ನೋಡಬೇಕಾದ ಇದೆಲ್ಲ ಇಲ್ಲದೆ ನಮ್ಮ ದೊಡ್ಡವರು, ಹಿರಿಯರು, ಕಿರಿಯರು ಅವರೆಲ್ಲ ಹೇಗೆ ಜೀವನ ಮಾಡಿದ್ರು, ಅವರೆಲ್ಲ ಸಂಸಾರ ಹೇಗಿತ್ತು, ಅವ್ರು ಸಮಾಧಾನಕರವಾಗೇ ಇದ್ರು. ಅಲ್ಲೆಲೂಯ, ಇರ್ನಿಲ್ವಾ ಬ್ರದರ್? ಇದ್ರ ಇಲ್ವಾ ಹೇಳಿ ಜೊರಗೆ? ಅವ್ರು ಸಮಾಧಾನವಾಗಿ ಹೋಗಿ ಸಮಾಧಾನವಾಗಿ ಏನಾಗ್ತಾ ಇದ್ರು ಹೇಳ್ರಿ, ಬರ್ತಾ ಇದ್ರು. ಈಗ ನಾವು ಮನೆಯಿಂದ ಆಚೆ ಹೋಗುವಂಥ ಒಂದು ಸಂದರ್ಭದಲ್ಲಿ ನಮ್ಮ ಮೊಬೈಲಲ್ಲಿ ನಮ್ಮ ಜೋಬಲ್ಲೋ ಅಥವಾ ನಮ್ಮ ಪರ್ಸಲ್ಲೋ ಯಾವುದ್ರಲ್ಲೋ ಸಹ ಮೊಬೈಲ್ ಇದ್ದರೂ ಸಹ ಆಗಲೇ ಮನೆಯಿಂದ ಫೋನು. ಎಲ್ಲಿದ್ದೀರಾ? ಇವ್ರು ಕರೆಕ್ಟಾಗಿ ಕೆಲಸನೇ ಮಾಡೋಂಗಿಲ್ಲ ಇವರು. ಅಲ್ಲೆಲ್ಲೂ ಏನು ಮಾಡ್ತಾ ಇದ್ದೀರಾ? ಬೈಕಲ್ಲಿ ಹೋದ್ರು, ಬೈಕಲ್ಲಿ ಹೋಗುವಂಥ ಒಂದು ಸಂದರ್ಭದಲ್ಲೂ ಸಹ ಏನು ಹೇಳ್ರಿ, ಫೋನು ಏನಾಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ನಾವು ಆಗಲೂ ಸಹ ತೆಗೆದು ನೋಡಬೇಕು ಎಂಥ ಪರಿಸ್ಥಿತಿಗೆ ಏನಾಗಿದೆ ಜನರೇ, ಒಳಪಟ್ಟು. ಹಳೆ ಕಾಲದಲ್ಲಿ ನೋಡ್ರಿ, ಯಾವ ಫೋನ್ಗಳು ಇರಲಿಲ್ಲ, ಏನು ಇಲ್ಲ, ಚೆನ್ನಾಗಿ ಹೋಗ್ತಾ ಇದ್ರು, ಎಲ್ಲ ಕೆಲಸವನ್ನು ಸಹ ಏನಾಗ್ತಾ ಇದ್ರು ಹೇಳ್ರಿ, ಮಾಡಿಕೊಂಡು ಬರ್ತಾ ಇದ್ರು, ಎಲ್ಲ ಕರೆಕ್ಟಾಗೇ ನಡೀತಾ ಇತ್ತು. ಅಲ್ಲೆಲೂಯ. ಈಗೆಲ್ಲವೂ ಸಹ ಏನು ಹೇಳ್ರಿ, ಗಲಿಬಿಲಿಗೆ ಒಳಪಟ್ಟಿರೋದನ್ನು ಏನಾಗ್ತೀವಿ ನಾವು ನೋಡ್ತೇವೆ. ನಾವು ಚೆನ್ನಾಗಿ ಹೋಗ್ತಾ ಇದ್ರು ಸಹ ನಮ್ಮ ಮುಂದೆ ಹೋಗ್ತಾರೆ ಏನೇಳಿ, ಚೆನ್ನಾಗಿ ಹೋಗ್ತಾ ಇರಲ್ಲ, ಹಿಂಗೆಲ್ಲ ಹಿಡ್ಕೊಂಡು ಹಿಂಗೆ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಿಂಗೋಡು, ಇದು ಯಾರು ಕಳಿಸ್ತಾರೋ ಗೊತ್ತಿಲ್ಲ ನನಗೂ. ಅಲ್ಲೆಲೂಯ. ಇದು ಅವ್ರಿಗೂ ಅಪಾಯ, ಚೆನ್ನಾಗಿ ಹೋಗೋರ್ಗೂ ಏನು ಹೇಳ್ರಿ, ಅಪಾಯ. ಅವ್ರು ತಮ್ಮನ್ನು ತಾವು ಏನು ಮಾಡ್ತಾ ಇಲ್ಲ, ನಾನು ಕರೆಕ್ಟಾಗಿ ಡ್ರೈವ್ ಮಾಡ್ತಾ ಇದ್ದೇನಾ, ಹಿಂಗೆ ಹೋದ್ರೆ ನನಗೆ ಒಳ್ಳೇದಾ? ಅಲ್ವಾ ಬ್ರದರ್? ನಮ್ಮನ್ನು ನಾವೇನು ಮಾಡ್ತೀವಿ, ನಾವು ಪರೀಕ್ಷೆ ಮಾಡ್ಕೊಳ್ತೇವ? ಖಂಡಿತಲ್ಲೂ ಸಹ ಏನಾಗಲ್ಲ ಹೇಳ್ರಿ, ನಾವು ಮಾಡ್ಕೊಳ್ಳೋ. ಇವೆಲ್ಲ ಒಂದೊಂದು ಸಂದರ್ಭದಲ್ಲಿ ನಾವು ನಾಗರಿಕರಾಗಿದ್ದರೂ ಸಹ, ನಾಗರಿಕತೆಯಲ್ಲಿ ನಾವು ಇಷ್ಟೆಲ್ಲ ಬೆಳೆದಿದ್ದರೂ ಸಹ, ಒಂದೊಂದು ಸಂದರ್ಭದಲ್ಲಿ ಜನರ ಜೀವಿತದಲ್ಲಿ ಒಂದು ಅನಾಗರಿಕರಾಗಿ ವರ್ತಿಸೋದನ್ನು ಈ ಭೂಮಿಯ ಮೇಲೆ ಏನಾಗ್ತಾ ಇದ್ದೇವೆ ಜನರೇ ನಾವು ನೋಡ್ತಾ ಇದ್ದೇವೆ. ಇದರಿಂದ ಬೇರೆಯವರಿಗೆ ತೊಂದರೆ ಆಗುತ್ತಾ ಇಲ್ವಾ ಎಂಬುದಾಗಿ ಅವ್ರೇನು ಮಾಡಲ್ಲ ಹೇಳ್ರಿ, ಯೋಚನೆನೇ ಮಾಡಲ್ಲ. ಅಲ್ಲೆಲೂಯ. ನಮ್ಮ ಜೀವಿತದಲ್ಲೂ ಕೆಲವು ತಪ್ಪುಗಳಿದೆ ಇಲ್ಲ ಎಂಬುದಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನೇ ದೇವರ ವಾಕ್ಯ ಹೇಳ್ತಾ ಇರೋದು, ನಮ್ಮನ್ನು ನಾವೇನು ಮಾಡಬೇಕು, ಪರೀಕ್ಷಿಸಿಕೊಳ್ಳಬೇಕು. ನಮ್ಮ ನಡತೆಯನ್ನು ಬ್ರದರ್ ಏನು ಮಾಡಬೇಕು ಹೇಳ್ರಿ, ಪರೀಕ್ಷಿಸಿಕೊಳ್ಳಬೇಕು. ನೋಡ್ರಿ, ಆ ಪರಿಶುದ್ಧ ಪಂಕ್ತಿ ಅನ್ನುವಂಥದ್ದು ಅದು ಶ್ರೇಷ್ಠವಾದದ್ದು. ನಾವು ಅದನ್ನು ನಂಬುವಾಗ ನೋಡ್ರಿ, ಭಯಭಕ್ತಿಯಿಂದ ನಾವು ಅದನ್ನು ಸ್ವೀಕರಿಸಿಕೊಳ್ಳುವಾಗ ನಾವು ನಂಬುತ್ತೇವೆ, ಕ್ರಿಸ್ತನ ರಕ್ತ ನಮ್ಮನ್ನು ಶುದ್ಧಿ ಮಾಡುತ್ತೆ, ಆತನ ರೊಟ್ಟಿ ನಮಗೆ ಆರೋಗ್ಯ ಕೊಡುತ್ತೆ, ಕ್ಷೇಮ ಕೊಡುತ್ತೆ. ಎಂಥ ರೋಗಗಳಾಗಿದ್ದರೂ ಸಹ ದೇವ್ ಜನರ ಗಮನಿಸ್ಕೊಂಡು ನಾನು ನಂಬಿಕೆಯಿಂದ ಅದನ್ನು ನಾನು ಸ್ವೀಕಾರ ಮಾಡಿಕೊಳ್ಳುವಾಗ ದೇವ್ರ ರೋಗಗಳನ್ನು ವಾಸಿ ಮಾಡ್ತಾರೆ. ಯಾಕೆ ಹೇಳ್ರಿ, ಆತನ ಬಾಸುಂಡೆ ಅಂದಲೇ ಏನಾಯಿತು, ಗುಣವಾಯಿತು. ಆತನ ವಾಕ್ಯಂಬ ದೂತನನ್ನು ಕಳುಹಿಸಿ ಆತನ ಏನಾಗ್ತಾನೆ ಹೇಳ್ರಿ, ನಮ್ಮ ಜೀವಿತದಲ್ಲಿ ಗುಣಪಡಿಸ್ತಾನೆ. ಇದನ್ನೆಲ್ಲ ನಾವು ನಂಬಬೇಕು. ಇದೆಲ್ಲವನ್ನು ಸಹ ಬ್ರದರ್ ಸಿಸ್ಟರ್ ನಾವು ನಂಬುವಾಗ ದೇವರು ಖಂಡಿತಲ್ಲೂ ಸಹ ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ನಮ್ಮ ನಡತೆ ಏನಾಗಬೇಕು, ಪರೀಕ್ಷಿಸಿ ಶೋಧಿಸಿ ನಾವು ಆಗಾಗ ದೇವರ ಕಡೆಗೆ ತಿರುಗ್ತಾ ಇರಬೇಕು. ಅಲ್ಲೆಲೂಯ. ನೋಡ್ರಿ, ಇಬ್ರಿಯರಿಗೆ ಬರೆದಂತಹ ಪತ್ರಿಕೆ 12:15 ಹಿಂಜರಿಯದಂತೆ ಯಾವ ವಿಷವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ. ಹಾಲೆಲೂಯ. ಯಾರನ್ನ ಕೆಡಿಸದಂತೆ?
ಸಭೆಯವರನ್ನು ಏನ್ ಮಾಡದಂತೆ, ಕೆಡಿಸದಂತೆ. ನೋಡಿ, ಅನೇಕ ಸಂದರ್ಭದಲ್ಲಿ ನಮ್ಮನ್ನ ನಾವು ಪರೀಕ್ಷೆಗೆ ನಾವು ಒಳಪಡಿಸಿಕೊಳ್ಳದೆ ನಮ್ಮ ನಡತೆಯನ್ನ ಶೋಧಿಸಿಕೊಳ್ಳದೆ ಇರೋದ್ರಿಂದ ಇದೇನಾಗುತ್ತೆ ಅಂದ್ರೆ, ಒಬ್ಬರ ಪಾಪ ಒಂದೊಂದು ಸಂದರ್ಭದಲ್ಲಿ ಸಭೆಗೂ ಸಹ ಮಾರಕವಾಗಬಹುದು. ಸಭೆಗೂ ಸಹ ಒಂದು ಸಂದರ್ಭದಲ್ಲಿ ಇದು ಸಹ ಏಟು ಬೀಳುವಂತ ಒಂದು ಸಂದರ್ಭನೂ ಸಹ ಏನಾಗ್ಬೋದು ಹೇಳ್ರಿ, ಬರ್ಬೋದು. ಅದಕ್ಕೆ ಈಗ ನೋಡ್ರಿ, ನಾವು ಇದು COVID-19 ಮಿತವಾಗಿ ಯಾರಾದರೂ ಸಹ ವೈರಸ್ಗೆ ಒಳಪಟ್ಟಿರೋರು ಅಥವಾ ಸೋಂಕಿಗೆ ಒಳಪಟ್ಟಿರೋರು ಒಳಗಡೆ ಬಂದರೆ ಎಲ್ರಿಗೂ ಸಮಸ್ಯೆ ಆಗುತ್ತೆ ಎಂಬುದಾಗಿ ನಾವೆಲ್ಲ ಪರೀಕ್ಷಿಸ್ತಾ ಇವೆ. ಎಲ್ಲರೂ ಪರೀಕ್ಷಿಸಿ ಸ್ಯಾನಿಟೈಸರ್ ಹಾಕಿಸಿ ಎಲ್ಲ ನಾವು ಸಾಮಾನ್ಯವಾಗಿ ಮಾಸ್ಕ್ ಎಲ್ಲ ಹಾಕಿ ಎಲ್ಲ ನಮ್ಮನ್ನು ನಾವು ಸರಿಯಾದಂತಹ ರೀತಿಯಲ್ಲಿ ನಾವು ಏನಾಗ್ತಾ ಇದ್ದೇವೆ, ನಾವು ಸಭೆಗೆ ಬರ್ತಾ ಇದ್ದೇವೆ. ಕಾರಣ ಏನಂದರೆ, ಒಬ್ಬರಿಂದ ಇನ್ನೊಬ್ಬರಿಗೆ ಏನಾಗಬಾರ್ದು ಹೇಳ್ರಿ, ತೊಂದರೆ ಆಗಬಾರ್ದು. ಈಗೆಲ್ಲ ಸಮುದಾಯಕ್ಕೆಲ್ಲ ಹರಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಏನಾಗ್ತಾ ಇದೆ ಹೇಳ್ರಿ, ಹೆಚ್ಚಾಗ್ತಾ ಇರೋದನ್ನು ನಾವು ನೋಡ್ತಾ, ಅದರ ನಿಮಿತ್ತವಾಗಿ ಎಲ್ಲ ಲಾಕ್ಡೌನ್ಗಳು ಜರುಗ್ತಾ ಇರೋದು. ಆದರೂ ಸಹ ದೇವ್ ಜನರೇ, ಸರ್ಕಾರ ಕೊಡುವಂತಹ ನಿಯಮಗಳನ್ನು ನಾವು ಪರಿಪಾಲಿಸ್ತಾ ಇದ್ದರೆ ನಮಗೂ ಆಶೀರ್ವಾದ, ಇತರರಿಗೂ ಸಮಾಜಕ್ಕೂ ಏನು ಹೇಳ್ರಿ, ಆಶೀರ್ವಾದ. ಅಲ್ಲೆಲೂಯ. ಇದನ್ನೆಲ್ಲವನ್ನು ಸಹ ನಾವು ನೋಡಬೇಕು. ನೋಡ್ರಿ, ಈ COVID-19 ನಮ್ಮನ್ನು ಪರಿಶುದ್ಧತೆಗೆ ನಡೆಸ್ತಾ ಇದೆ. ಅಲ್ಲೆಲೂಯ. ಎಲ್ಲಿಗೆ ನಡೆಸ್ತಾ ಇದೆ ಹೇಳ್ರಿ, ಪರಿಶುದ್ಧ. ಇವತ್ತೆಲ್ಲ ಜನ ಎಷ್ಟು ಭಯಪಡ್ತಾ ಇದ್ದಾರೆ ಅಂದರೆ, ನಾನು ನಿನ್ನೆ ತಾಲೂಕು ಆಫೀಸ್ ಹೋಗಿರುವಂಥ ಸಂದರ್ಭ, ಏನೋ ಒಂದು ಡಾಕ್ಯುಮೆಂಟ್ಸ್ ತೊಗೊಂಡ್ರು, ಕೈಗೆಲ್ಲ ಅವ್ರಿಗೆ ಸ್ಯಾನಿಟೈಸರ್ ಹಾಕ್ಕೊಂಡು ಡಾಕ್ಯುಮೆಂಟ್ಸ್ಗೂ ಸ್ಯಾನಿಟೈಸರ್ ಆಗ್ತಾ ಇದ್ದಾರೆ ಅವರು. ಜನ ಭಯಭೀತಿಯಿಂದ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಏ ಇಲ್ಲ, ತಾಲೂಕು ಆಫೀಸಲ್ಲಿ ಯಾರಿಗೋ ಒಬ್ರಿಗೆ ಆಗಿತ್ತಂತೆ, ಅದಕ್ಕೆ ಏನು ಮಾಡಿಬಿಡೋಣ, ಎಲ್ಲ ಡಾಕ್ಯುಮೆಂಟ್ಸ್ಗೆಲ್ಲ ಏನಾಗ್ತಾ ಇದ್ರೆ ಸ್ಯಾನಿಟೈಸರ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಅವರು ಅದನ್ನು ತಗೊಂಡೋಗೋದನ್ನೆಲ್ಲ ನಾವು ನೋಡ್ತೇವೆ. ಜನ ನಿಜವಾಗ್ಲೂ ಸಹ ಒಂದು ವಿಷಯದಲ್ಲಿ ಹೇಳ್ರಿ, ಭಯಭೀತರಾಗಿದ್ದಾರೆ. ಆದ್ರೆ ದೇವ್ರ ವಿಷಯದಲ್ಲಿ ನಾವೆಷ್ಟು ಭಯ ಉಳ್ಳವರಾಗಿರ್ಬೇಕು. ಯಾಕೆ ಹೇಳ್ರಿ, ನಾವೆಲ್ಲೋಗ್ಬೇಕಾಗಿದೆ ಪರಲೋಕ ರಾಜ್ಯಕ್ಕೆ. ನಾವೆಲ್ಲರೂ ಸಹ ಏನಾಗಬೇಕಾಗಿದೆ, ಇಲ್ಲಿ ನಮ್ಮ ನಡತೆಯನ್ನು ನಾವು ಸರಿಪಡಿಸ್ಕೊಂಡ್ರೆ, ನಾವು ಶೋಧಿಸಿಕೊಂಡ್ರೆ, ನಾವು ಸರಿಯಾದ ರೀತಿಯಲ್ಲಿ ನಾವು ನಡೆದರೆ, ನಾವು ದೇವ್ ಜನರ ಗಮನಿಸಿ ಕೇಳಿ, ದೇವರ ಬರೋಣದಲ್ಲಿ, ಕರ್ತನ ಬರೋಣದಲ್ಲಿ ನಾವು ಭಯಪಡೋ ಅವಶ್ಯಕತೆ ಇಲ್ಲ. ಭಯಪಡಬೇಕಾ ಬ್ರದರ್ ಸಿಸ್ಟರ್? ಇಲ್ಲ, ನಾವು ಧೈರ್ಯವಾಗಿ ಎದುರುಗೊಳ್ಳಬಹುದು, ಧೈರ್ಯವಾಗಿ ಕರ್ತನನ್ನು ಏನಾಗ್ಬೋದು ನಾವು ನೋಡ್ಬೋದು. ಅದಕ್ಕೆ ದೇವರು ವಾಕ್ಯ ಹೇಳ್ತಾ ಇದೆ, ಇಬ್ರಿಯ 12:15 ಪರಿಶುದ್ಧತೆ ಇಲ್ಲದೆ ಯಾವನು ಯಾರೇ ಆಗಲಿ ಕರ್ತನನ್ನ ಕಾಣುವುದಿಲ್ಲ. ಹಾಲೆಲೂಯ. ಯಾರನ್ನ ಕಾಣೋದಿಲ್ಲ ಹೇಳ್ರಿ? ಕರ್ತನನ್ನ ನೋಡೋದಕ್ಕೆ ಸಾಧ್ಯವಿಲ್ಲ. ನಾವು ತಿಳ್ಕೊಂಡ ರೀತಿಯಲ್ಲಲ್ಲ ಅದೇ ಜನರೇ, ದೇವರ ಆಸೆ. ಅವರು ಪರಿಶುದ್ಧರು. ಯಾರು ಪಡಿಸಿದ್ರು ಹೇಳ್ರಿ? ಅವರ ಪಡ. ಈಗ ನೋಡ್ರಿ, ಕೆಲವು ಸಂದರ್ಭದಲ್ಲಿ ಮಕ್ಕಳು ಮತ್ತೆ ಅಪ್ಪ ಅಮ್ಮನ ವಿಷಯದಲ್ಲಿ ಕೆಲವರು ಮಾತಾಡ್ತಾ ಇರ್ತಾರೆ, ಅಪ್ಪನಂತೆ ಮಗ. ಏನ್ ಹೇಳ್ರಿ? ಅಪ್ಪನಂತೆ ಏನ್ ಹೇಳ್ರಿ? ಮಗ. ಅದೇ ರೀತಿ ಇನ್ನು ಮಗಳನ್ನ ನೋಡೋಂತ ಸಂದರ್ಭ, ಸೇಮ್ ಅಮ್ಮನ ತರಾನೇ, ಅದೇ ತರ ಮಾತಪ್ಪ, ಅದೇ ತರ. ಅಮ್ಮ ಹೇಗೆ ತಗ್ಗಿಸ್ಕೊಳ್ತಾರೆ, ಈಕೆನೂ ಸಹ ಏನಾಗ್ತಾ ಇದೆ ಅದೇ ರೀತಿ ಒಳ್ಳೆ ರೀತಿ ಮಾತನಾಡೋದನ್ನ ನಾವು ನೋಡ್ತೇವ. ಅಪ್ಪ ದಾನ ಧರ್ಮ ಮಾಡ್ತಾ ಇದ್ರು, ಇವರು ಸಹ ಏನ್ ಮಾಡ್ತಾ ಇದ್ರು ಹೇಳ್ರಿ? ದಾನ ಧರ್ಮ ಮಾಡ್ತಾ ಇದ್ದಾರೆ. ದೇವ್ ಜನರ ಗಮನಿಸಿ ಕೇಳ್ರಿ, ದೇವ್ರ ವಾಕ್ಯದ ನೋಡ್ತೀವಿ, ನಮ್ಮ ದೇವರು ಪರಿಶುದ್ಧನು. ನಮ್ಮ ದೇವರೇನು ಹೇಳ್ರಿ? ಪರಿಶುದ್ಧನು, ಆತನು ಪವಿತ್ರನು. ಹಾಗಾದ್ರೆ ದೇವರ ಮಕ್ಕಳಾಗಿರುವಂತ ನಾವು ಸಹ ಪರಿಶುದ್ಧತೆಗೆ ಒಳಪಡಬೇಕಾಗಿದೆ. ಪವಿತ್ರತೆಗೆ ಏನ್ ಹೇಳ್ರಿ? ಒಳಪಡಬೇಕಾಗಿದೆ. ಯಾಕಂದ್ರೆ ಪರಿಶುದ್ಧತೆಯಲ್ಲಿ ಯಾರು ಕರ್ತನನ್ನ ನೋಡುವುದಕ್ಕೆ ಸಾಧ್ಯವಿಲ್ಲ. ಅಲ್ಲೆಲೂಯ. ಕೆಲವು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಏನಾಗುತ್ತೆ ಅಂದ್ರೆ, ಆ ಒಂದು ದೇವ್ರಿಗೆ ಇಷ್ಟ ಇಲ್ಲದಿರುವಂತಹ ಒಂದು ಕಾರ್ಯಗಳು ನಮ್ಮನ್ನ ಹಿಂಜರಿಯುವಿಕೆಗೆ ನಡೆಸುತ್ತೆ. ಅದಕ್ಕೆ ವಾಕ್ಯದಲ್ಲಿ, ನಿಮ್ಮಲ್ಲಿ ಯಾವನಾದರೂ ಅಥವಾ ಯಾರಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ, ಯಾವ ವಿಷವುಳ್ಳ ಬೇರೂ ನಿಮ್ಮಲ್ಲಿ ಚಿಗರಿ ಅಸಮಾಧಾನವನ್ನ ಹುಟ್ಟಿಸಿ ಸಭೆಯವರನ್ನ ಏನ್ ಮಾಡದಂತೆ, ಕೇಳಿಸದಂತೆ. ಅನೇಕ ಸಂದರ್ಭದಲ್ಲಿ ಈ ಒಂದು ಕಾರ್ಯ, ದೇವರಿಗೆ ಇಷ್ಟ ಇಲ್ಲದಿರುವಂತಹ ಒಂದು ಕಾರ್ಯ ನಮ್ಮನ್ನ ಕೃಪೆಗೆ ತಪ್ಪಿಸುವಂತಹ ರೀತಿಯಲ್ಲಿ ಕೆಲಸ ಮಾಡುತ್ತೆ. ನಾವು ದೇವರಿಂದ ಹಿಂಜಾರುವಂತಹ ರೀತಿಯಲ್ಲಿ ಏನಾಗುತ್ತೆ ಹೇಳ್ರಿ, ಕೆಲಸ ಮಾಡುತ್ತೆ. ನಾವು ದೇವರನ್ನ ಬಿಟ್ಟು ಹಿಂಜಾರಬಾರದು, ಪ್ರಾರ್ಥನೆ ಬಿಟ್ಟು ಹಿಂಜಾರಬಾರದು, ದೇವರ ಕಾರ್ಯವನ್ನ ಬಿಟ್ಟು ದೇವ ಜನರ ಎಂದಿಗೂ ಸಹ ಏನಾಗಬಾರ್ದು, ನಾವು ಹಿಂಜರಿಯಬಾರದು. ಅಲ್ಲೆಲೂಯ. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ವಿ, ನಿಮ್ಮಲ್ಲಿ ಆ ವಿಷವುಳ್ಳಂತಹ ಬೇರಿದೆಯಲ್ಲ, ಅದು ಚಿಗರಿ, ಅದು ಅಸಮಾಧಾನವನ್ನು ಹುಟ್ಟಿಸಿದಂತಹ ರೀತಿಯಲ್ಲಿ ನಾವು ನಮ್ಮನ್ನು ನಾವು ಏನಾಗಬೇಕು ಹೇಳ್ರಿ, ಕಾಯ್ದುಕೊಳ್ಳಬೇಕಾಗಿದೆ. ಹಾಲೆಲೂಯ. ನಮ್ಮನ್ನು ನಾವು ಕಾಯ್ದುಕೊಳ್ಳಬೇಕಾಗಿದೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ನಮ್ಮ ಜೀವಿತದಲ್ಲಿ ನಮ್ಮ ಮುಂದೆ ದೇವ ಜನರ ಗಮನಿಸಿ ಕೇಳ್ರಿ, ಬೇರೆಯವರು ನಮ್ಮನ್ನು ಬೇರೆ ರೀತಿಯಲ್ಲಿ ಮಾತನಾಡದಂಥ ರೀತಿಯಲ್ಲಿ ನಮ್ಮ ನಡತೆ ಶುದ್ಧವಾಗಬೇಕಾಗಿದೆ. ಹಾಲೆಲೂಯ. ನೋಡ್ರಿ, ಗಲಾತದವರಿಗೆ ಬರೆದ ಪತ್ರಿಕೆ 4:4 ವಾಕ್ಯದಲ್ಲಿ ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ. ಗಲಾತ್ಯ 6:4 ಈ ರೀತಿಯಾಗಿ ನಾವು ನೋಡ್ಬೋದ, ಪ್ರತಿಯೊಬ್ಬನು ಏನ್ ಹೇಳ್ರಿ, ಪ್ರತಿಯೊಬ್ಬನು ತಾನು ಮಾಡಿದ ಕೆಲಸವನ್ನು ಪರಿಶೋಧಿಸಲಿ. ಹಾಲೆಲೂಯ. ಹೌದಾ? ಪ್ರತಿಯೊಬ್ಬನು ಏನ್ ಹೇಳ್ರಿ, ತಾನು
ಮಾಡಿದ ಕೆಲಸವನ್ನ ಏನಾಗಲಿ ಪರಿಶೋಧಿಸಲಿ. ಈಗ ನಾವು ದೇವರಿಗಾಗಿ ಕೆಲಸ ಮಾಡ್ತಾ ಇದ್ದೀವಿ, ಯಾರಿಗಾಗಿ ಹೇಳ್ರಿ? ಇನ್ನೊಂದ್ಸಲ ಜೋರಾಗಿ ಹೇಳ್ರಿ. ಈಗೆಲ್ಲ ನಾವೆಲ್ಲ ಕೂಡಿ ಬರೋದು ಏನಕ್ಕೆ ಗೊತ್ತಾ ದೇವ ಜನರೇ? ನಾನು ನಂಬುತ್ತಾ ಇದ್ದೇನೆ ದೇವರ ನಾಮದ ಮಹಿಮೆಗಾಗಿ. ದೇವರ ರಾಜ್ಯವನ್ನ ಏನ್ ಮಾಡೋದಕ್ಕೆ ಸಿಸ್ಟರ್, ಕಟ್ಟೋದಕ್ಕೆ ನಾವೆಲ್ಲರೂ ಸಹ ಏನಾಗ್ತಾ ಇದ್ದೇವೆ ಹೇಳ್ರಿ? ಈ ರೀತಿಯಾಗಿ ನಾವು ಕೂಡಿ ಬರ್ತಾ ಇದ್ವಿ. ಹೌದು, ಒಪ್ಕೊಳ್ತೀರಾ ಇದನ್ನೆಲ್ಲರೂ ಸಹ? ಹಾಗಾದ್ರೆ ನಾವೇನೇ ಮಾಡಿದ್ರು, ನಡೆಯಿಂದಾಗಲಿ, ನುಡಿಯಿಂದಾಗಲಿ, ಮಾತಿನಿಂದಾಗಲಿ, ಕೃತ್ಯದಿಂದಾಗಲಿ, ಏನೇ ಮಾಡಿದರೂ ದೇವರ ನಾಮದ ಮಹಿಮೆಗಾಗಿ ಅದೆಲ್ಲವನ್ನು ಸಹ ಮಾಡಬೇಕಾಗಿದೆ. ಮತ್ತೆ ನಾವು ಮಾಡುತ್ತಾ ಇರುವಂತಹ ಒಂದು ಕೆಲಸದಲ್ಲಿ ನಮ್ಮ ಕೆಲಸವನ್ನ ಬೇರೆಯವರು ಬಂದು ಪರಿಶೋಧಿಸುವುದಕ್ಕಿಂತ ಮುಂಚೆ, ಟೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಾವೇ ಅದನ್ನ ಟೆಸ್ಟ್ ಮಾಡಿಕೊಂಡ್ರೆ ಬಂದವರು ಸಂತೋಷ ಪಡ್ತಾರೆ. ಒಪ್ಕೊಳ್ತೀರಾ ಇದನ್ನ? ಈಗ ಅವ್ರು ಬಂದು ಏನು ಅದು ಸರಿ ಇಲ್ವಲ್ಲ, ಇದು ಸರಿ ಇಲ್ವಲ್ಲ, ಹಾಗೆ ಮಾಡಿಲ್ವಲ್ಲ, ಈಗ ಮಾಡಿಲ್ವಲ್ಲ ಎಂಬುದ ಅವ್ರು ಹೇಳೋದಕ್ಕಿಂತ ಮುಂಚೆ ನಾವೇ ಅದನ್ನ ಸರಿ ಮಾಡಿಬಿಟ್ರೆ ಬಂದ್ರೆ ಅವ್ರು ಹೇಳ್ತಾರೆ, ಶಬಾಸ್, ಚೆನ್ನಾಗಿ ಮಾಡಿದ್ದೇನೆ, ನೀನು ಒಳ್ಳೆಯದನ್ನಾಗಿ ಏನಾಗಿದೆಯಾ ಮಾಡಿ. ದೇವರು ಸಹ ಅದನ್ನೇ ಹೇಳಿದ್ರು ತಲಾಂತಗಳ ವಿಷಯದಲ್ಲಿ, ನೀನು ಒಳ್ಳೆಯ ಹಾಳು, ಸ್ವಲ್ಪ ವಿಷಯದಲ್ಲಿ ಏನಾಗಿದ್ದಿ ನೀನು, ನಂಬಿಗಸ್ತನಾಗಿದ್ದೀ. ಹಾಲೆಲ್ಲೂ, ದೇವರೇ ಹೊಗಳ್ತಾರೆ, ಹೊಗಳಲ್ವ ಇಬ್ಬರನ್ನ? ಹೊಗಳ್ತಾರ ಹೊಗಳಲ್ವ ಹೇಳ್ರಿ? ಹೊಗಳ್ತಾರೆ. ಆದರೆ ದೇವರು ಯಾರನ್ನ ತೆಗಳ್ತಾರೆ ಭೂಮಿಯಲ್ಲಿ? ಭೂಮಿ ಅಗದು ಬಿಟ್ಟು ಬಚ್ಚಿಟ್ನಲ್ಲ, ಅದನ್ನು ಉಪಯೋಗಿಸದೆ ಬಚ್ಚಿಟ್ನಲ್ಲ. ಅವನು ದೇವ್ರ ವಿಷಯದಲ್ಲಿ ಬೇರೆ ರೀತಿಯಲ್ಲೇ ತಿಳ್ಕೊಂಡ್ಬಿಟ್ಟಿದ್ದ. ದೇವರು ಅವನನ್ನು ಏನಾಗ್ತಾನೆ, ಬಹಳ ನೀನು ಕೆಟ್ಟ ಹಾಳು, ನೀನು ನಿನ್ನ ಕೆಲಸವನ್ನು ಕರೆಕ್ಟಾಗಿ ನೀನು ಏನಾಗಿಲ್ಲ, ನೀನು ಮಾಡಿಲ್ಲ. ದೇವ ಜನರೇ, ಆತ್ಮಿಕತೆ ವಿಷಯದಲ್ಲಿ ನಮ್ಮ ಕೆಲಸವನ್ನು ನಾವು ಸರಿಯಾದಂತಹ ರೀತಿಯಲ್ಲಿ ಮಾಡುವಾಗ ದೇವರು ಮಹಿಮೆ ಹೊಂದುತ್ತಾರೆ. ಅದಕ್ಕೆ ಪ್ರತಿಯೊಬ್ಬನು ತಾನು ಮಾಡಿದ ಕೆಲಸವನ್ನು ಏನಾಗಲಿ ಪರಿಶೋಧಿಸಲಿ. ಆಗ ಅವನು ತನ್ನ ನಿಮಿತ್ತದಿಂದ ಹೆಚ್ಚಳ ಪಡುವುದಕ್ಕೆ ಆಸ್ಪದವಾಗುವುದೇ ಹೊರತು ಮತ್ತೊಬ್ಬರ ನಿಮಿತ್ತದಿಂದಾಗುವುದಿಲ್ಲ. ಹಾಲೆಲೂಯ. ನೋಡ್ರಿ, ನಾವು ಒಳ್ಳೆಯದನ್ನ ಮಾಡಿದ್ರೆ ಬೇರೆಯವ್ರು ಬೇಕಾದ್ರೆ ನಮ್ಮನ್ನು ಹೊಗಳಿ, ನಾವೇ ಉಳ್ಕೊಳ್ಳೋದಲ್ಲ. ಜ್ಞಾನಕ್ತಿ ಏನು ಹೇಳ್ರಿ, ಅದೇ ರೀತಿ ಹೇಳೋದು. ನಾವು ಒಳ್ಳೇದು ಮಾಡ್ತೀವ, ದೇವ್ರ ನಾಮದ ಮಹಿಮೆಗೋಸ್ಕರವಾಗಿ ನಾವು ಜೀವಿಸ್ತಾ ಇದ್ದೇವೆ, ಬೇರೆ ನಮ್ಮನ್ನು ಹೊಗಳಿ. ನಾವು ಅವ್ರು ಹೊಗಳಿದ್ರೆ ತೊಂದರೆ ಇಲ್ಲ, ನಾವು ಅವ್ರು ಹೊಗಳಿದ್ರೆ ಅಂದ್ರೆ ನಾವು ಮೇಲಕ್ಕೆ ಹೋಗೋದಲ್ಲ, ನಾವು ತಗ್ಗಿಸ್ಕೊಳ್ಬೇಕು. ಅದಕ್ಕೆ ಯೋಹಾನ್ ಹೇಳ್ತಾನೆ, ನಾನು ಕಡಿಮೆ ಆಗಬೇಕು, ಯೇಸುವೆ ನೀನು ಹೆಚ್ಚಾಗಬೇಕು. ಯೋಹಾನ್ ಎಂಥ ಪ್ರವಾದಿ, ಗದರಿಸುವಂಥ ಒಂದು ಪ್ರವಾದಿ. ಯಾರ ಮುಖವನ್ನು ಸಹ ಮುಖ ದಾಕ್ಷಿಣ್ಯ ನೋಡಲ್ಲ, ಹಿಂದೆ ಮುಂದೆ ನೋಡಲ್ಲ, ಎಲ್ಲರ ವಿಷಯದಲ್ಲೂ ಸಹ ನೇರವಾಗಿ ಮಾತನಾಡುವಂತಹ ಸ್ನಾನಿಕನಾದಂತಹ ಯೋಹಾನನು. ಆತನು ಹೇಳ್ತಾನೆ, ನಿನ್ನ ಕೆರದ ಭಾರಗಳನ್ನು ಹೊರುವುದಕ್ಕೂ ಸಹ ನಾನೇನಲ್ಲ, ಯೋಗ್ಯನಲ್ಲ. ತಗ್ಗಿಸ್ಕೊಳ್ತಾನೆ ತನ್ನನ್ನು ತಾನೇನಾಗ್ತಾನೆ ಹೇಳ್ರಿ, ತಗ್ಗಿಸಿಕೊಳ್ತಾನೆ. ನಮ್ಮ ಆತ್ಮಿಕ ಜೀವಿತದಲ್ಲೂ ದೇವ ಜನರೇ, ನಮ್ಮ ಒಂದು ವಿಷಯದಲ್ಲಿ ನಾವು ತಗ್ಗಿಸ್ಕೊಳ್ಬೇಕಾಗಿದೆ. ದೇವರ ನಾಮ ಮಹಿಮೆ ಹೊಂದೋದಕ್ಕೋಸ್ಕರವಾಗಿ ದೇವ ಜನರೇ ನಾವು ತಗ್ಗಿಸಿಕೊಳ್ಳುವಾಗ ದೇವರು ನಮ್ಮನ್ನು ಹೆಚ್ಚಿಸ್ತಾನೆ. ಯಾರು ಹೇಳ್ರಿ, ದೇವರು ನಮ್ಮನ್ನು ಹೆಚ್ಚಿಸೋದನ್ನು ದೇವ ಜನರೇ ನಾವೇನಾಗ್ತೀವಿ, ನಾವು ನೋಡ್ತೇವೆ. ಹಾಗಾಗಿ ಪ್ರತಿಯೊಬ್ಬನು ತಾನು ಮಾಡಿದ ಕೆಲಸವನ್ನು ಪರಿಶೋಧಿಸಲಿ. ನೀವು ಚರ್ಚಲ್ಲಿ ಕೆಲಸ ಮಾಡಿ ಪರಿಶೋಧ, ನೀವೇ ಮೊದಲು ಕೆಲಸ ಅದನ್ನು ಪರಿಶೋಧಿಸಲಿ. ಅಲ್ಲೆಲ್ಲೂಯ. ಈಗ ನೀವು ಅಡುಗೆ ಮಾಡುವಾಗ ಆಗಾಗ ಪರಿಶೋಧಿಸ್ತಾ ಇರ್ತೀರಾ, ಏನು ಉಪ್ಪಾಗಿದೆಯಾ, ಅಲ್ಲೆಲ್ಲೂಯ, ಖಾರ ಕರೆಕ್ಟಾಗಿ ಇದೆಯಾ, ಅಲ್ಲೆಲ್ಲೂಯ. ಆ ರೀತಿ ಪರಿಶೋಧನೆ ಮಾಡಿಬಿಟ್ರೆ ಪರವಾಗಿಲ್ಲ, ನೀವೇ ಜಾಸ್ತಿ ತಿಂದುಬಿಟ್ರೆ. ಅಲ್ಲೆಲ್ಲೂಯ. ಹೌದಲ್ಲ, ಸ್ವಲ್ಪ ತಗೊಂಡು ಏನ್ ಮಾಡ್ತೀವಿ ಹೇಳ್ರಿ, ನಾವು ಪರೀಕ್ಷೆ ಮಾಡ್ತೀವಿ. ಸ್ವಲ್ಪ ಸ್ವಲ್ಪದಲ್ಲೇ ಗೊತ್ತಾಗುತ್ತೆ ಇದು ಸರಿಯಾಗಿದೆಯಾ, ಉಪ್ಪಿದೆಯಾ, ಖಾರ ಇದೆಯಾ ಎಂಬುದಾಗಿ. ಹೌದಲ್ವಾ, ನೀವೆಲ್ಲ ಕೈಯಲ್ಲಿ ಹಾಕಿ ಕೆಲವರು ಪರೀಕ್ಷಿಸ್ತಾರೆ, ಇನ್ನು ಕೆಲವರು ಹಂಗೆ ಎತ್ತು ಸಹ ಏನಾಗ್ತಾರೆ ಹೇಳ್ರಿ, ಹೇಗೋ ಒಟ್ಟಿನಲ್ಲಿ ಪರೀಕ್ಷೆ ಮಾಡ್ತೀರಾ. ಆಮೇಲೆ ತಿಂದವ್ರು ಹೇಳ್ತಾರೆ ಚೆನ್ನಾಗಿದೆ, ಏನು ಹೇಳ್ರಿ ಚೆನ್ನ, ನೀ ಪರೀಕ್ಷೆ ಮಾಡಿದೆ, ಆಮೇಲೆ ಇವ್ರು ಹೇಳ್ತಾರೆ ಏನು ಉಪ್ಪೇ ಹಾಕಿಲ್ವಲ್ಲ, ಉಪ್ಪು ಹಾಕಿಲ್ಲ ಸರಿಯಾಗಿ, ಏನು ಹೇಳ್ರಿ ಉಪ್ಪು ಹಾಕಿಲ್ಲ, ಖಾರ ಕರೆಕ್ಟಾಗಿ ಹಾಕಿಲ್ಲ, ಏನಿಲ್ಲ ಟೇಸ್ಟೇ ಇಲ್ಲ. ಅಲ್ಲೆಲ್ಲೂಯ. ಎಲ್ಲ ಆದ್ಮೇಲೆ ನೀವು ಟೇಸ್ಟ್ ಕೊಡೋಕ್ಕಾಗತ್ತಾ ಬ್ರದರ್ ಹೇಳಿ, ಆಗತ್ತಾ? ಎಲ್ಲ ಆದ್ಮೇಲೆ ನೀವು ಉಪ್ಪು ಹಾಕಿದ್ರೆ ಹಾಕಕ್ಕಾಗತ್ತಾ? ಹಾಕ್ಬೋದು, ಉಪ್ಪು ಹಾಕ್ಬೋದು, ಇಲ್ಲ ಅಂತ ಹೇಳಲ್ಲ, ಆದರೆ ಮೊದಲಿನ ರುಚಿಗೆ ಏನಾಗಲ್ಲ, ಅದು ಬರಲ್ಲ. ಒಪ್ಕೊಳ್ತೀರಾ? ಅಲ್ಲೆಲ್ಲೂಯ. ದೇವ ಜನರ, ಇದೇ ರೀತಿ ಸಾಮಾನ್ಯವಾಗಿ ನೋಡೋದಾದ್ರೆ ನಮ್ಮನ್ನು ನಾವೇನು ಮಾಡ್ಬೇಕು ಹೇಳ್ರಿ, ನಾವು ಮಾಡೋ ಕೆಲಸವನ್ನು ಮೊದಲು ಏನು ಮಾಡಬೇಕು ಬ್ರದರ್, ಪರೀಕ್ಷಿಸಬೇಕು. ಎಲ್ಲ ವಿಷಯದಲ್ಲೂ, ನನ್ನ ವಿಷಯದಲ್ಲೂ ಅಷ್ಟೇ, ನಮ್ಮೆಲ್ಲರ ವಿಷಯದಲ್ಲೂ ಸಹ ಅಷ್ಟೇ. ಆಗ ಅವನು ತನ್ನ ನಿಮಿತ್ತದಿಂದ ಹೆಚ್ಚಳ ಪಡುವುದಕ್ಕೆ ಆಸ್ಪದವಾಗುವುದೇ ಹೊರತು ಮತ್ತೊಬ್ಬರ ನಿಮಿತ್ತದಿಂದ ಆಗುವುದಿಲ್ಲ. ಹಾಲೆಲೂಯ. ದೇವ ಜನರೇ, ನಾವು ಬೇರೆಯವರ ನಿಮಿತ್ತವಾಗಿ ನಾವು ಹೆಚ್ಚಳ ಪಡೋದಲ್ಲ, ನಮ್ಮ ಕೆಲಸದಿಂದ. ಹಾಲೆಲೂಯ. ಅದು ನಮಗೆ ನಾನು ಮಾಡಿದ್ದೇನೆ,
ದೇವರ ನಾಮದ ಮಹಿಮೆಗಾಗಿ ಏನಾಗಿದ್ದೇನೆ ನಾನು ಮಾಡಿದ್ದೇನೆ ಎಂಬುದಾಗಿ ಆ ಒಂದು ಭಾವನೆ ನಮ್ಮಲ್ಲಿ ಏನಾಗಬೇಕಿದೆ ಜನರೇ ಬರಬೇಕು. ಕಡೆಯದಾಗಿ ನಾವು ಈ ರೀತಿಯಾಗಿ ನಾವು ನೋಡ್ತೇವೆ, ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ 1 ಕೊರಿಂಥ 9:27 ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡನೋ ಎಂಬ ಭಯದಿಂದ ನನ್ನ ಮೈಯನ್ನ ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಹಾಲೆಲೂಯ. ಈತನ ಹೇಳ್ತಾ ಇದ್ದೇನೆ, ನಾನು ಇತರನ್ನ ಕರೀತಾ ಇದ್ದೇನೆ. ಯಾರನ್ನ ಕರೀತಾ ಇದ್ದೇನೆ? ಇತರರನ್ನ ನಾನು ಕರೀತಾ ಇದ್ದೇನೆ. ಸೇವೆಗಾಗಿ ಕರೀತಾ ಇದ್ದೇನೆ, ಪ್ರಾರ್ಥನೆಗಾಗಿ ಕರೀತಾ ಇದ್ದೇನೆ, ಆರಾಧನೆಗಾಗಿ ಏನಾಗ್ತಾ ಇದ್ದೇನೆ, ಕರೀತಾ ಇದ್ದೇನೆ. ಆದ್ರೆ ನಾವು ಇತರನ್ನ ಅನೇಕರನ್ನ ನಾ ಸಭೆಗೆ ಕರೆಯೋದುಂಟು, ಹೌದಾ? ಆದ್ರೆ ಗಮನಿಸಿ ಕೇಳ್ರಿ, ಅವ್ರು ಯಾರನ್ನ ನೋಡ್ತಾರೆ? ಕರೆದವ್ರನ್ನ ನೋಡ್ತಾರ ಇಲ್ಲ ನನ್ನ ನೋಡ್ತಾರ? ಮೊದಲು ಯಾರನ್ನ ಪರೀಕ್ಷೆ ಮಾಡೋದವರು? ಹೌದಾ ಬ್ರದ? ನಮ್ಮ ಮೇಲೆ, ಯಾಕಂದ್ರೆ ನಾವು ತುಂಬಾ ವರ್ಷದಿಂದ ನಾವು ದೇವರಲ್ಲಿ ಇದ್ದೀವಲ್ವಾ, ನಮ್ಮನ್ನ ನೋಡ್ತಾ ಇರ್ತೇನೆ. ನಾವೇನ್ ಮಾಡ್ತಾ ಇದ್ದೀವ, ನಾ ಪ್ರಾರ್ಥನೆ ಮಾಡ್ತಾ ಇದೀವ ಇಲ್ವಾ? ಯಾರನ್ನ ನೋಡ್ತಾ ಇರ್ತಾರ ಅವರು ಬ್ರದ? ಯಾಕಂದ್ರೆ ಸಭೆಗೆ ಬಂದು ಅವ್ರು ಯಾವಾಗಲೂ ಪಾಸ್ಟರ್ನ ನೋಡೋಕ್ಕಾಗತ್ತಾ? ನೋಡೋಕ್ಕಾಗಲ್ಲ. ಅದೇ ಜನರು ಅದನ್ನ ನೀವು ಕರೆದಿರುವಂತಹ ನಿಮ್ಮನ್ನ ಏನ್ ಮಾಡ್ತಾ ಇರ್ತಾರೋ ಅವರು ಗಮನಿಸ್ತಾ ಇರ್ತಾರೆ. ನಾವ್ ಹೇಗಿದ್ದೇವೆ, ನಮ್ಮ ಪ್ರಾರ್ಥನೆ ಹೇಗಿದೆ, ನಮ್ಮ ಆರಾಧನೆ ಹೇಗಿದೆ, ನಮ್ಮ ಹೋರಾಟ ಹೇಗಿದೆ.